Dhritarashtra Vacha, Dharma Kshetre Kurukshetre Samaveta Yutsavaha, Mamakaha Pandavaschaiva Kima Kurvata Sanjaya, Sanjaya Vacha, Drushvatu Pandavani Kam Yudam Duryodhana Sada, Acharya Mupasangamya Raja Vachanam Abravi, Paishaitam Pandaputranam Acharya Mahatinchamu, Yudam Drupada Putrena Tava Shishena Dhimatam, Atra Shura Maheshwasa Bhima Arjuna Samayuti, Yudano Viradascha Drupadascha Maharataham, Drushtaketus Chakitana Kashi Rajascha Virivan, Purujit Kunti Bojascha Shaipyascha Narapungavaham, Yudhamanyascha Vikrantaha Uttamojascha Virivan, Saubhadro Draupadiyascha Sarva Eva Maharataham, Asmakam Tu Vishishtaye Tanya Buddha Dijottamam, Nayaka Mama Sainyascha Sainyate Tan Rabhimite, Bhavan Bhishmascha Karnascha Krupascha Samitinjayam, Ashwatthama Vikarnascha Saumadattisthayocha, Anyecha Bhava Shura Madarte Tektajivitaham, Nana Shastra Praharanaha Sarve Yudha Visharadaham, Aparyaptam Tadasmakam Balam Bhishma Virakshitam, Paryaptam Tvidametesham Balam Bhima Virakshitam, Aineshu Cha Sarveshu Yata Bhagam Avasthitaha, Bhishma Meva Virakshantu Bhavantaha Sarva Evahi, Tasya Sanjanen Harsham Kuru Ruddha Pitamaha, Simhanadam Vinadya Che Shankam Dadmo Pratapuvan, Tata Shankasha Veryasha Panavanaka Gomukaha, Sahasayavya Hanninta Sashabdas Tumulo Abhavad, Tata Shvetair Hayeryukte Mahati Sindane Sutu, Madhavah Pandavas Chaiva Divyam Shogo Divyam Shanko Kadat Patuhum, Pancha Janyam Hushikeshu Deva Dattam Dananjayam, Poundram Dadmo Mahashankam Bhima Karma Rupodaraham, Ananta Vijayam Raja Kunti Putro Yudhishthiraham, Nakulasah Devashta Subhosho Manipushpakam, Kashyascha Parameshvasa Shikandi Cha Maharataham, Drushtadyumno Viratascha Satyakishcha Aparajitaham, Drupado Draupadiyascha Sarvashah Prithvipatim, Saubhadrascha Mahabaho Shankan Dadmo Prithak Prithak, Sagoshadarka Rashrani Hudiyani Vidharet, Nabascha Prithvim Chaiva Tumulo Abhyanunadayam, Atavyavastitan Drushtva Dartarashtan Kapitvajaham, Pravrutte Shastra Sampate Danur Dhyamya Pandavaham, Hrushikesham Tada Vakhyamidam Ahamahipatim, Arjuna Vacham, Senayor Ubhayor Madhye Ratam Sthapaya Mechutam, Yavadeta Nirikshayam Yodh Kama Navastan, Kairmaya Saha Yodhavyam Asmin Rana Samudhyamim, Sanjaya Vacham, Yav Mukto Hrushikesho Gura Keshena Bharata, Senayor Ubhayor Madhye Sthapayitva Ratottamam, Bhishma Drona Pramukataha Sarvesham Chamahipitam, Vacha Partha Pashaitan Samavetan Kuru Nitim, Tatra Pashyasitan Partha Pitru Lakatitamahan, Acharyan Matulan Bhatrun Putran Potran Sakinsitan, Shoshuran Suhrudas Chaivas Sini Yorupa Yorupi, Tan Samiksha Sakaunteya Sarvan Bandhu Namastitan, Rupaya Pare Avishto Vishidani Damapravi, Arjuna Vacham, Drushvemam Sojanam Krishna Yutsum Samupasitam, Sidantimam Agatrani Mukam Chaparishishati, Vepatushta Sharire Me Roma Harshishta Jayate, Gandhivam Samsade Hasta Dvakchaiva Paridahete, Nacha Shaknom Yavastatum Brahmati Vachame Manaham, Nimittani Cha Pashyami Viparitani Keshava, Nacha Shreyo Nu Pashyami Hatva Sujana Mahave, Nakankshe Vijayam Krishna Nacha Rajyam Sukhanicha, Kim No Rajyena Govinda Kim Boga Jivitena Vam, Esha Marte Kankshitam No Rajyam Boga Sukhanicha, Taime Avasita Yudde Pranam Sikto Adananicha, Acharya Pitara Putra Satayoja Pitamaham, Matula Shoshara Pautra Shala Sambandila Sada, Yetana Gruchami Jatoki Madhusudana, Apitrailoke Rajase Heto Kim No Mahikrute, Nihatya Dartha Rashrana Kapiti Sajanardana, Papa Mevashre Dasman Hatra Yetana Tadainaham, Dasman Narka Vimhantun Dartha Rashran Subandavan, Sojanam Hi Katamhatva Sukina Syama Madhavan, Yedyapyete Napashyati Lobo Pahata Chetasaha, Kulakshe Krutam Dosham Mitra Drohe Chapatakam, Katam Nadneem Asmabhi Papa Dasman Nivaditam, Kulakshaya Krutam Dosham Krapashitti Janardana, Kulakshaya Pranashanti Kula Dharma Sanatana, Dharme Nashte Kulam Krustam Adharma Vibhavatita, Adharma Vibhavat Krishna Pradushyanti Kula Sreha, Sri Shudushtasu Vashniya Jayate Varna Sankaraha, Sankaro Narakaya Iva Kula Jnanam Kula Secha, Patanti Pitaro Hesha Mrutta Pindoda Katriya, Doshe Rete Kula Jnanam Varna Sankarakara Kaihi, Utsadhyante Jati Dharma Kula Dharma Shashashutaha, Utsanna Kulu Dharmana Manushyanam Jaradana, Narakeniya Tamvaso Bhavati Tanshushruma, Aho Bata Mahat Papam Kartam Yavasitavayam, Yadrajya Sukha Lobena Hantum Sajanamudyataham, Yadi Yaham
यदि माम प्रतिकारं मशस्त्रं शस्त्रपाणेहं दात्राश्रणेहन्तु स्तम्भे क्षेमतरं भवेत्। संजय उवाच एवमुक्त्वा अर्जुनः सङ्घे रथोपस्थम् उपाविशत् विसृज्य सशरं चापं शोकसंविघ्नमानसाहम्। चैप्टर नंबर 2। तं तथा कृपया विष्णम् अश्रुपूर्णाकुलेक्षणं विषीदन्तम् इदं वाक्यम् उवाच मधुसूदन। श्रीभगवान् उवाच कुतस्त्वा कश्मलमिदं विषमे संप्रस्थितम् अनारेजुष्टम् अस्वर्गिम् अकीर्तिकरमर्जुनम् क्लैव्यम् मास्मगमपार्थान् नैतत्तैकोपपद्यते क्षुद्रं हृदय दौर्बल्यं त्यक्तोत्तिष्ठपरन्तप। अर्जुन उवाच कथं भीष्ममहं सङ्खे द्रोणं च मधुसूदनम् इषुभिः प्रतियोत्सामि पूजार्हवरिसूदनम् गुरुणः त्वा हि महानुभावन् श्रेयो भोक्तुं वैक्ष्यमपि हि लोके अत्वार्थकामां तु गुरुरिहैव भुञ्जीयो भुवान् प्रतिज्ञान् न चैतद्विद्मः कतरं नो गरीयो विद्वा जयेम इति वा नो जयेयुः याने वहत्वा न जिजीविषामस्ते वस्तुतः परमुखिदात्राशः कार्पण्यदोषोपहत स्वभावः पृच्छामि त्वां धर्मसम्मूढचेदहं यच्छ्रेयस्यानिश्चितं ब्रूहि तन्मे शिष्यस्ते अहं शालिमां त्वां प्रपन्नं न हि प्रपाश्यामि ममापनुद्यच्छोकमुच्चोषणमिन्द्रियाणाम् अवाप्य भूमावसपत्नां रुद्धं राज्यं सुराणामपि चाधिपत्यम्। संजय उवाच एवमुक्तो ऋषिकेशो गुडाकेशः परन्तपां न योत्सेति गोविन्दमुक्त्वा तूष्णीं बभूवहम्। तमुवाच ऋषिकेशः प्रसन्निव भारत सेनयोरुभयोर्मध्ये विषीदन्तम् इदं वचः। श्रीभगवान् उवाच अशोच्यानन्वशोचस्थं प्रज्ञावादां च भाषसे गदासु न गदासं च नानुशोचन्ति पण्डिताः न त्वेवाहं जातुनासं न त्वां न इमे त्वं न इमे न जनादिवः न त्वेवाहं जातुनासं न त्वां न इमे जनादिवः न चैव न भविष्यामः सर्वे वयमतः परं देहिनोऽस्मिन्यथा देहि कौमारं यौवनं जरम् तदा देहान्तरप्राप्तिर्धीरस्तमुच्यते मात्रा स्पर्शासु कौन्तेय शीतोष्णसुखदुःखदाहम् आगमापायिनो नित्यस्तां सुतीक्षस्वभारतां यं हि अनुपतेन्ते ते पुरुषं पुरुषशवां समदुःखसुखं धीरं सोऽमृतत्वाय कल्पते नासतो विद्यते भावो न भावो विद्यते सदः उभयोरपि दृष्टो अन्तस्थनेस्तत्त्वदर्शिभिः अविनाशी तु तत् नास्ति बुद्धिरै नासतो विद्यते भावो न भावो नास्ति बुद्धिरैक्तस्य न चाय नासतो विद्यते भावो न भावो विद्यते सदः उभयोरपि दृष्टो अन्तस्थनेत्तत्त्वदर्शिभिः अविनाशी तु तद्विद्धि येन सर्वमिदं तत्त्वं विनाशमौ यस्य न कश्चित् कर्तुमर्हति अन्तवन्त इमे देह नित्यसुप्ता शरीरः अनाशिनो प्रमेयस्य तस्माद् विद्यस्य भारतां येनं वेति हन्तारं यश्चैनं मन्यते हतम् उभौ तौ न जानीयो नायं हन्ति न हन्यते न जायते म्रियते वा कदाचित् नायं भूत्वा भविता वा न भूयहम् अजो नित्यः शाश्वतोऽयं पुराणो न हन्यते हन्यमाने शरीरे वेदाविनाशिनं नित्यम् एनम् अजमोमियं कथं सपुरुषः पार्थकं गात इति हन्तिकं वासांसि जीर्णानि यथा विहाय नवानि गृह्णोति नरोपराणि तथा शरीराणि विहाय जीर्णा अन्यानि संयाति नवानि देहि नयनं चिन्तन्ति शस्त्राणि नयनं दहति पावकः न चैनं क्लेदि इन्द्रियापो न शोषयति मारुतः अच्छेद्योऽयमदाह्यो अयमक्लेद्यो शोष एव च नित्यः सर्वगतः स्थाणुरचलो अयं सनातनः अव्यक्तोऽयमचिन्त्यो अयमधिकार्यो अयमुच्यते तस्मादेवं विदित्यैनं नानुशोचितुमर्हसि अथ चैनं नित्यजातं नित्यं वा मन्यसेवतं तथापि त्वं महाबाहो नैनं शोचितुमर्हसि जातस्य हि ध्रुवर्मृत्युं जन्म मृतस्य च तस्मादपरिहार्यार्थे न त्वं शोचितुमर्हसि अव्यक्तादीनि भूतानि व्यक्तमध्यानि भारत अव्यक्तनिधनान्येव तत्र का परिदेवनाम् आश्चर्यवत् पश्यति कश्चिदेनम् आश्चर्यवत् वदति तथैव चान्यहम् आश्चर्यवच्चैनमन्य शृणोति श्रुत्वाप्येनं वेदन चैव कश्चित् देहि नित्यमवद्योऽयं देहे सर्वस्य भारत तस्मात् सर्वाणि भूतानि न त्वं शोचितुमर्हसि स्वधर्ममपि चावेक्ष्य न विकम्पितुमर्हसि धर्माद्विद्वाश्रेयो अन्यात् क्षत्रियस्य न विद्यते यादृच्छा चोपपन्नं स्वर्गद्वारमपावृतं सुखिनः क्षत्रियः पार्था लभन्ते युद्धमीदृशम् अथ चेत् त्वमिमं धर्मं सङ्ग्रामं न करिष्यसि स्वधर्मं कीर्तिं च हित्वा पापमुवाप्स्यसि अकीर्तिं चापि भूतानि कथयिष्यन्ति तेव्यम् सम्भावितस्य चाकीर्तिर्मरणादतिरुच्यते भयाद्रणादुपरतं हंसन्ते त्वां महारतः येषां च त्वां बहुमतो भूत्वा यास्यसि लाघवम् अवाच्यवादां च बहून् वादिष्यन्ति तवाहितः निन्दन्तस्तव सामर्थ्यं ततो दुःखतरं नु किम् अतो वा प्राप्स्यसि स्वर्गं जित्वा वा भोक्ष्यसि महिम् तस्मादुत्तिष्ठ कौन्तेय युद्धाय कृतनिश्चयः सुखदुःखे समे कृत्वा लाभालाभौ जयाजयौ तथा ततो युद्धाय युज्यस्व नैवं पापमवाप्स्यसि एषा ते अभिहता साङ्ख्यबुद्धियोगं सुमीमांसनं बुद्ध्यायुक्तो यापार्थः कर्मबन्धं प्रहस्यसि नेहाभिक्रमनाशोऽस्ति प्रत्यवायो न विद्यते
ಸ್ವಲ್ಪಮಪಿ ಯಸ್ಯ ಧರ್ಮಸ್ಯ ಜಾಯತೆ ಮಹತೋಮಯ ವ್ಯವಸಾಯಾತ್ಮಕ ಬುದ್ಧಿರೇಕೈಃ ಕುರುನಂದನ ಬಹುಶಾಖಾಹ್ಯನಂತಶ್ಚ ಬುದ್ಧಯೋ ಅವ್ಯವಸಾಯನಂ ಯಾಮಿಮಂ ಪುಷ್ಪಿತಂ ವಾಚಂ ಪ್ರವದಂತಿ ಅವಿಭಶ್ಯತಃ ವೇದವಾದರತಃ ಪಾರ್ಥ ನಾನ್ಯದ ಸ್ಥಿತಿವಾದಿನಃ ಕಾಮಾತ್ಮನಃ ಸ್ವರ್ಗಪರ ಜನ್ಮಕರ್ಮಫಲಪ್ರದ ಕ್ರಿಯಾವಿಶೇಷ ಬಹುಲಾಂ ಭೋಗೇಶ್ವರ್ಯ ಗತಿಂ ಪ್ರತಿ ಭೋಗೇಶ್ವರ್ಯ ಪ್ರಸಕ್ತಾನಾಂ ತಯಾ ಪಹೃತ ಚೇತಸಾಂ ವ್ಯವಸಾಯಾತ್ಮಕ ಬುದ್ಧಿಃ ಸಮಾಧೋ ನ ವಿಧೀಯತೆ ತ್ರೈಗುಣ್ಯ ವಿಷಯ ವೇದಾ ನಿಸ್ತ್ರೈಗುಣ್ಯೋ ಭವಾದಿನ ನಿರ್ದ್ವಂದ್ವ ನಿತ್ಯ ಸತ್ವಸ್ಥೋ ನಿರ್ಯೋಗಕ್ಷೇಮ ಆತ್ಮವನ್ ಯಾವನರ್ಥೆ ಉದಪಾನೆ ಸರ್ವತಃ ಸಂಪ್ಲುತೋದತೆ ತಾವಾನ್ ಸರ್ವೇಷು ವೇದೇಶು ಬ್ರಾಹ್ಮಣಸ್ಯ ವಿಜಾನತಃ ಕರ್ಮಣ್ಯೇವಾಧಿಕಾರಸ್ತೇ ಮಾ ಫಲೇಷು ಕದಾಚನ ಮಾ ಕರ್ಮಫಲ ಹೇತುರ್ಭೂರ್ಮಾತೆ ಸಂಗೋ ಸ್ವಕರ್ಮಣಿ ಯೋಗಸ್ವಃ ಕುರು ಕರ್ಮಾಣಿ ಸಂಗಂ ಕೃತ್ವಾ ಧನಂಜಯ ಸಿದ್ಧ ಸಿದ್ಧಿಯುರ್ ಸಮೋ ಭೂತ್ವಾ ಸಮತ್ವಂ ಯೋಗ ಉಚ್ಯತೆ ದೂರೇಣ ಹೀಯವರಂ ಕರ್ಮ ಬುದ್ಧಿ ಯೋಗ ಧನಂಜಯ ಬುದ್ಧೌ ಶರಣಂ ಅನ್ವಿಚ್ಯ ಕೃಪಣಃ ಫಲ ಹೇತವಃ ಬುದ್ಧಿಯುಕ್ತೋ ಜಹಾತಿ ಹ ಉಭೇ ಸುಕೃತ ದುಷ್ಕೃತಿ ತಸ್ಮಾತ್ ಯೋಗಾಯ ಯುಜ್ಯಸ್ವ ಯೋಗ ಕರ್ಮಸು ಕೌಶಲಂ ಕರ್ಮಜಂ ಬುದ್ಧಿಯುಕ್ತಾ ಹಿ ಫಲಂ ತ್ಯಕ್ತ್ವಾ ಮನೀಷಿಣಃ ಜನ್ಮಬಂಧ ವಿನಿರ್ಮುಕ್ತ ಪದಂ ಗಚ್ಚಂತಿ ರಾಮಯಂ ಯದಾ ತೇ ಮೋಹ ಕಲೀಲಂ ಬುದ್ಧಿರ್ವಿತಿ ತರಿಷಸಿ ತದಾಗಂತಸಿ ನಿರ್ವೇದಂ ಶ್ರೋತವ್ಯಸ್ಯ ಶುತಸಿ ಚ ಶ್ರುತಿ ವಿಪ್ರಾತಿಪನ್ನಾ ತೇ ಯದಾ ಸ್ಥಾಸ್ಥಿತಿ ನಿಶ್ಚಲ ಸಮಾಧ ವಚಲ ಬುದ್ಧಿಸ್ತತ ಯೋಗಮವಾಪ್ಸಸಿ ಅರ್ಜುನ ಉವಾಚ ಸ್ಥಿತ ಪ್ರಜ್ಞಸ್ಯ ಕಾ ಭಾಷಾ ಸಮಾಧಿಸ್ತಸ್ಯ ಕೇಶವ ಸ್ಥಿತದೀಹಿ ಕಿಂ ಪ್ರವಾಸೀತ ಕಿಮಾಸೀತ ವ್ರಜೇತ ಕಿಂ ಶ್ರೀ ಭಗವಾನ್ ಉವಾಚ ವ್ರಜಹಾತಿ ಯದಾ ಕಾಮಾನ್ ಸರ್ವಾನ್ ಪಾರ್ಥ ಮನೋಗತ ಆತ್ಮನ್ಯೇವಾತ್ಮನ ದುಷ್ಟಃ ಸ್ಥಿತ ಪ್ರಜ್ಞ ಪ್ರದೋಚತೆ ದುಃಖೇಶು ನುದ್ವಿಗ್ನ ಮನಃ ಸುಖೇಶು ವ್ಯತಸ್ಪೃಹ ವೀತರಾಗಮಯ ಕ್ರೋಧ ಸ್ಥಿತಧೀರ್ಮು ನಿರುಚ್ಯತೆ ಯಃ ಸರ್ವತ್ರ ನ ಬಿಸ್ನೇಹಸ್ತತ್ ಪ್ರಾಪ್ಯ ಶುಭಾಶುಭಂ ನಾಭಿನಂದತಿ ನ ದ್ವೇಷ್ಟಿ ತಸ್ಯ ಪ್ರಜ್ಞಾ ಪ್ರತಿಷ್ಠಿತಾಂ ಯದ ಸಂಹರಿತೆ ಚಾಯಂ ಕೂರ್ಮೋ ಅಂಗಾನಿವ ಸರ್ವಶಃ ಇಂದ್ರಿಯಾಣಿ ಇಂದ್ರಿಯಾತೆಭ್ಯಸ್ತಸ್ಯ ಪ್ರಜ್ಞಾ ಪ್ರತಿಷ್ಠಿತಾಂ ವಿಷಯ ವಿನಿವರ್ತಂತೆ ನಿರಾಹಾರಸ್ಯ ದೇಹಿನಃ ರಸವರ್ಜಂ ರಸೋಪ್ಯಸ್ಯ ಪರಂ ದೃಷ್ಟ್ವಾ ನಿವರ್ತತೆ ಎತತೋಪಿ ಕೌಂತೆಯ ಪುರುಷಸ್ಯ ವಿಪಶ್ಚಿತಃ ಇಂದ್ರಿಯಾಣಿ ಪ್ರಮಾತೀನಿ ಹರಂತಿ ಕಸುಭಂ ಮನಃ ತಾನಿ ಸರ್ವಾಣಿ ಸಂಯಮ್ಯ ಉತ್ತಾಸಿತೋ ಮತ್ಪರಃ ವಶೇಹಿ ಯಸ್ಯೇಂದ್ರಿಯಾಣಿ ತಸ್ಯ ಪ್ರಜ್ಞಾ ಪ್ರತಿಷ್ಠಿತ ಧ್ಯಾಯತೋ ವಿಷಯಾನ್ ಪುಂಸಃ ಸಂಗಸ್ತೇಷು ಉಪಜಾಯತೆ ಸಂಗ ಸಂಜಾಯತೆ ಕಾಮಃ ಕಾಮಾತ್ ಕ್ರೋಧೋ ಅಭಿಜಾಯತೆ ಕ್ರೋಧೋದ್ಭವತಿ ಸಮೋಹ ಸಮೋಹ ಸ್ಮೃತಿ ವಿಭ್ರಮಃ ಸ್ಮೃತಿಭ್ರಂಶಾತ್ ಬುದ್ಧಿನಾಶೋ ಬುದ್ಧಿನಾಶಾತ್ ಪ್ರಣಶತಿ ರಾಗದ್ವೇಷ ವಿಮುಕ್ತೈಸ್ತು ವಿಷಯಾನ್ ಇಂದ್ರಿಯಶ್ಚರಣ ಆತ್ಮವಶೇ ವಿಧೇಯಾತ್ಮ ಪ್ರಸಾದಮಧಿಗಚ್ಚತಿ ಪ್ರಸಾದೇ ಸರ್ವದುಃಖಾನಾಂ ಹಾನಿರಸ್ಯೋಪಜಾಯತೆ ಪ್ರಸನ್ನ ಮನಸೋ ಯಾಶು ಬುದ್ಧಿ ಪರ್ಯವತಿಷ್ಠತೆ ನಾಸ್ತಿ ಬುದ್ಧಿರಯುಕ್ತಸ್ಯ ನ ಚಾಯುಕ್ತಸ್ಯ ಭಾವನಾ ನ ಚ ಭಾವತೆ ಶಾಂತಿರಶಾಂತಸ್ಯ ಕುತಃ ಸುಖಂ ಇಂದ್ರಿಯಾಣಾಂ ಹಿ ಚರತಂ ಯನ್ಮನೋ ಅನುವಿಧೀಯತೆ ತದಸ್ಯ ಹರತಿ ಪ್ರಜ್ಞಾಂ ವಾಯುರ್ನಾವಾಂ ವಿಮಾಂಬಸೀಂ ತಸ್ಮಾದ್ ಯಸ್ಯ ಮಹಾಬಾಹೋ ನಿಗೃಹೀತಾನಿ ಸರ್ವಶಃ ಇಂದ್ರಿಯಾಣಿ ಇಂದ್ರಿಯಾತೆಭ್ಯಸ್ತಸ್ಯ ಪ್ರಜ್ಞಾ ಪ್ರತಿಷ್ಠಿತಾಂ ಯಾನಿಶಾ ಸರ್ವಭೂತಾನಾಂ ತಸ್ಯಾಂ ಜಾಗೃತಿ ಸಂಯಮಿ ಯಸ್ಯಾಂ ಜಾಗೃತಿ ಭೂತಾನಿ ಸಾ ನಿಶಾ ಪಶ್ಯತೋ ಮುನೀಃ ಆಪೂರ್ಯಮಾಣಮಚಿತ ಪ್ರತಿಷ್ಠಾಂ ಸಮುದ್ರಮಾಪಃ ಪ್ರವಿಶಂತಿ ಯದ್ವತ್ ತದ್ವತ್ ಕಾಮಾಯಂ ಕಾಮಾಯಂ ಪ್ರವಿಶಂತಿ ಸರ್ವೇ ಸಶಾಂತಿಂ ಆಪ್ನೋತಿ ನ ಕಾಮಕಾಮಿ ವಿಹಾಯ ಕಾಮಾನ್ಯಃ ಸರ್ವಾನ್ ಪೂಮಾಂ ಚರತಿ ನಿಸ್ಪೃಹಂ ನಿರ್ಮಮೋ ನಿರಹಂಕಾರಃ ಸಶಾಂತಿಮಧಿಗಚ್ಛತಿ ಏಷಾ ಬ್ರಾಹ್ಮೀ ಸ್ಥಿತಿ ಪಾರ್ಥ ನಯನಂ ಪ್ರಾಪ್ಯ ವಿಮುಖಸಿ ಸ್ಥಿತ್ವಾ ಸ್ಯಾಮಂತ ಕಾಲೇಭಿ ಬ್ರಹ್ಮ ನಿರ್ವಾಣಂ ಉಚ್ಯತಿ ಚಕೃತ್ರಿ ಅರ್ಜುನ ಉವಾಚ ಜಾಯಸಿ ಚೇತ್ ಕರ್ಮಣಸ್ತೆ ಮತಾ ಬುದ್ಧಿರ್ಜನಾರ್ಜುನ ತತ್ಕಿಂ ಕರ್ಮಾಣಿ ಘೋರೇ ಮಾಂ ನಿಯೋಜಿಸಿ ಕೇಶವ ವ್ಯಾಮಿಶ್ರೇಣೇವ ವಾಕ್ಯೇನ ಬುದ್ಧಿರ್ಮೋಹಯಿಸಿಯೋ ಮೇ ತದೇಕಂ ವದ ನಿಶ್ಚಿತ್ಯ ಯೇನ ಶ್ರೇಯೋ ಅಹಮಾಪ್ನುಯಂ ಶ್ರೀ ಭಗವಾನ್ ಉವಾಚ ಲೋಕೇಸ್ಮಿನ್ ದ್ವಿವಿಧ ಅನಿಷ್ಟ ಪುರಾ ಪ್ರೋಕ್ತ ಮಯಾನಗಾಂ ಜ್ಞಾನಯೋಗೇನ ಸಾಂಖ್ಯಾನಾಂ ಕರ್ಮಯೋಗೇನ ಯೋಗಿನಾಂ ನ ಕರ್ಮಣಾಮನಾರಂಭಾನ್ ನೈಷ್ಕರ್ಮ್ಯಂ ಪುರುಷೋಷ್ಣತೆ ನ ಚ ಸನ್ಯಸನಾದೇವ ಸಿದ್ಧಿಂ ಸಮಧಿಗಚ್ಚತಿ ನ ಹಿ ಕಶ್ಚಿತ್ ಕ್ಷಣಮಪಿ ಜಾತು ತಿಷ್ಠತ ಕರ್ಮಕೃತ್ ಕಾರ್ಯತೆ ಹವಶ ಕರ್ಮ ಸರ್ವ ಪ್ರಕೃತಿಯೈರ್ಗುಣೈಃ ಕರ್ಮೇಂದ್ರಿಯಾಣಿ ಸಂಯಮ್ಯ ಯಸ್ತೇ ಮನಸಾ ಸ್ಮರಣ ಇಂದ್ರಿಯಾರ್ಥಾನ್ ವಿಮೂಲಾತ್ಮ ಮಿಥ್ಯಾಚಾರ ಸಮುಚ್ಯತೆ ಯಸ್ವೇಂದ್ರಿಯಾಣಿ ಮನಸಾ ನಿಯಮ್ಯ ಆರಭತೆ ಅರ್ಜುನ ಕರ್ಮೇಂದ್ರಿಯೈಃ ಕರ್ಮಯೋಗಮಸಕ್ತ ಸವಿಶಿಷ್ಯತೆ ನಿಯತಂ ಕುರು ಕರ್ಮತ್ವಂ ಕರ್ಮಧ್ಯಾಯೋ ಹಿ ಕರ್ಮಣಃ ಶರೀರ ಯಾತ್ರಾಪಿ ಚ ತೇನ ಪ್ರಸಿದ್ಧೇದ ಕರ್ಮಣಃ ಯಜ್ಞಾರ್ಥ ಕರ್ಮಣೋನ್ಯತ್ರ ಲೋಕೋ ಕರ್ಮಬಂಧನಃ ತದರ್ಥಂ ಕರ್ಮ ಕೌಂತೇ ಮುಕ್ತ ಸಂಗ ಸಮಾಚರ ಸ ಯಜ್ಞ ಪ್ರಜಾ ಸೃಷ್ಟ ಪುರೋವಾಚ ಪ್ರಜಾಪತಿ ಅನೇನ ಕ್ರಸ ವಿಶ್ವದ್ವಮೇಶ ಭೂ ಸಿಷ್ಟ ಕಾಮದು ದೇವಾನ್ ಭಾವಯತು ಅನೇನ ತೇ ದೇವ ಭಾವಯಂತು ಅಹ ಪರಸ್ಪರಂ ಭಾವಯಂತಃ ಶ್ರೇಯ ಪರಮವಾಪ್ಸಿತ ಇಷ್ಟಾನ್ ಭೋಗಾನ್ ಹಿ ಓ ದೇವ ದಾಸ್ಯಂತೆ ಯಜ್ಞಭಾವಿತ ತೈರ್ದತ್ತಾನ ಪ್ರದಾಯೇಭ್ಯೋ ಯೋಗುಂಕ್ತಿಸ್ತೇನ ಇವ ಸಹ ಯಜ್ಞಶಿಷ್ಟಾಶಿನಃ ಸಂತೋ ಮುಚ್ಯಂತೆ ಸರ್ವಕಿರ್ಭಿಷೈ ಭುಂಜತೆ ತು ಅಗಂ ಪಾಪ ಯೇ ಪಚಂತಿ ಆತ್ಮಕಾರಣಾತ್ ಅನ್ನಾತ್ ಭವಂತಿ ಭೂತಾನಿ ಪರ್ಜನ್ಯಾದನ್ನ ಸಮೋಹ ಯಜ್ಞಾತ್ ಭವತಿ ಪರ್ಜನ್ಯ ಯಜ್ಞ ಕರ್ಮ ಸಮುದ್ಭವ ಕರ್ಮ ಬ್ರಹ್ಮೋದ್ಭವಂ ವಿದ್ಧಿ ಬ್ರಹ್ಮಾಕ್ಷರ ಸಮುದ್ಭವಂ ತಸ್ಮಾತ್ ಸರ್ವಗತಂ ಬ್ರಹ್ಮ ನಿತ್ಯಂ ಯಜ್ಞೇ ಪ್ರತಿಷ್ಠಿತಂ ಏವಂ ಪ್ರವರ್ತಿತಂ ಚಕ್ರಂ ನಾನು ವರ್ತಿತೇ ಅಗಾಯುರಿಂದ್ರಿಯ ರಾಮೋ ಮೋಗಂ ಪಾರ್ಥ ಸಜೀವತಿಂ
ಯಸ್ವಾತ್ಮರತಿರೇವ ಸ್ಯಾದಾತ್ಮ ತೃಪ್ತಶ್ಚ ಮಾನವಃ ಆತ್ಮನ್ಯೇವ ಸಂತುಷ್ಟಸ್ತಸ್ಯ ಕಾರ್ಯಂ ನ ವಿದ್ಯತೆ ನೈವ ತಸ್ಯ ಕೃತೇನಾರ್ಥೇನ ಕೃತೇನೇಹಿ ಕಶ್ಚನ ನ ಚಾಸ್ಯ ಸರ್ವಭೂತೇಷು ಕಶ್ಚಿದರ್ಥೇವೋಪಾಶ್ರಿತಃ ತಸ್ಮಾದಸಕ್ತಾಸಕ್ತಂ ಕಾರ್ಯಂ ಕರ್ಮ ಸಮಾಚರ ಆಸಕ್ತೋ ಯಾಚರಣ ಕರ್ಮ ಪರಮಾಪ್ನೋತಿ ಪುರುಷಾಹಂ ಕರ್ಮಣ್ಯೇವ ಹಿ ಸಂಸಿದ್ಧಿ ಮಾಸ್ತಿತಾ ಜನಕಾದಯಃ ಲೋಕಸಂಗ್ರಹಮೇವಾಪಿ ಸಂಪಶ್ಯನ್ ಕರ್ತುಮಾಹತಿ ಯದ್ಯದಾಚರತಿ ಶ್ರೇಷ್ಠಸ್ತತ್ರ ದೇವೇತರೋ ಜನಃ ಸಯ ಪ್ರಮಾಣಂ ಕುರುತೆ ಲೋಕಸ್ತದನುವರ್ತತೆ ನಮೇ ಪಾರ್ಥಾಸ್ತಿ ಕರ್ತವ್ಯಂ ತ್ರಿಷು ಕರ್ತೃಷು ಕಿಂಚನ ನಾನವಾಪ್ತಮೋ ವಕ್ತವ್ಯಂ ಅರ್ಥ ಏವ ಚ ಕರ್ಮಣಿ ಇದೀಹ್ಯಾಹಂ ನ ವರ್ತೇಯಂ ಜಾತು ಕರ್ಮಣ್ಯತಂದ್ರಿಗಃ ಮಮ ವರ್ತಮಾನ ವರ್ತಂತೆ ಮನುಷ್ಯ ಪಾರ್ಥ ಸರ್ವಶಃ ಉತ್ಸೀದೇರಿಮೇ ಲೋಕೋ ನ ಕುರ್ಯಂ ಕರ್ಮಚೇತಸಂ ಸಂಕರಸ್ಯ ಚ ಕರ್ತ ಸ್ಯಾಮುಪಹನ್ಯಾಮಿ ಮಾಂ ಪ್ರಜಾಹಂ ಸಕ್ತಃ ಕರ್ಮಣ್ಯ ವಿದ್ವಾಂಸ್ವಯತಾ ಕುರ್ವಂತಿ ಭಾರತ ಕುರಿಯದ್ ವಿದ್ವಾಂಸತಾ ಸತ್ತೋ ಚಿಕೇಷು ಲೋಕಸಂಗ್ರಹಂ ನ ಬುದ್ಧಿಭೇದಂ ಜನೇದ ಜ್ಞಾನಂ ಕರ್ಮ ಸಂಗಿಣಾಂ ಜೋಷೇತ್ ಸರ್ವಕರ್ಮಾಣಿ ವಿದ್ವಾನ್ ಯುಕ್ತ ಸಮಾಚರಣ ಪ್ರಕೃತೇ ಕ್ರಿಯಮಾಣಾನಿ ಗುಣೈ ಕರ್ಮಾಣಿ ಸರ್ವಶಃ ಅಹಂಕಾರ ವಿಮೂಢಾತ್ಮ ಕರ್ತಾಹಮಿತಿ ಮನ್ಯತೆ ತತ್ವವಿತ್ತು ಮಹಾಬಾಹ ಗುಣಕರ್ಮ ವಿಭಾಗಯೋಃ ಗುಣಾಗುಣೇಷು ವರ್ತಂತ ಇತಿ ಮತ್ವ ನ ಸಜ್ಜತೆ ಪ್ರಕೃತೇರ್ಗುಣ ಸಂಮೂಢಾ ಸಜ್ಜಂತೆ ಗುಣಕರ್ಮಸು ತಾನ ಕೃಷ್ಣ ವಿದೋ ಮಂದನ್ ಕೃಷ್ಣ ವಿನ್ನ ವಿಚಾಲೇತ್ ಮಯಿ ಸರ್ವಾಣಿ ಕರ್ಮಾಣಿ ಸನ್ನಿಶಾತ್ಮಚೇತಸ ನಿರಾಶೀ ನಿರ್ಮಮಭೂತ್ವ ಯುದ್ಧಸ್ಯ ವಿಗತಜ್ವರಃ ಯೇ ಮೇ ಮತಮಿದಂ ನಿತ್ಯಮನು ತಿಷ್ಟಂತಿ ಮಾನವಃ ಶ್ರದ್ಧಾವಂತೋ ಅನುಸೂಯಂತೋ ಮುಚ್ಯಂತೆ ತೇಪಿ ಕರ್ಮಭಿಃ ಏತು ಏತು ತಬ್ಬಿ ಸೂಯಂತು ನಾನು ತಿಷ್ಟಂತಿ ಮೇ ಮತಂ ಸರ್ವಜ್ಞಾನ ವಿಮೂಢಾನ್ ಸನ್ ಇತಿ ನಶಾನ ಚೇತಸಹಂ ಸದೃಶಂ ಚೇಷ್ಟತೆ ಸ್ವಸ್ಯಾಹ ಪ್ರಕೃತಿ ಜ್ಞಾನವಾನಪ್ನಿ ಪ್ರಕೃತಿ ಮಿಯಾಂತಿ ಭೂತಾನಿ ನಿಗ್ರಹಂ ಕಿಂ ಕರಿಷ್ಯಸಿ ಇಂದ್ರಿಯಸಿಂದ್ರಿಯಸ್ಯಾತಿ ರಾಗದ್ವೇಷ ವ್ಯವಸ್ಥಿತೋ ತಯೋರ್ನವಶಂ ಆಗಚ್ಚೇತ್ ತವ ಹ್ಯಸ್ಯ ಪರಿಪಂಥಿನಂ ಶ್ರೇಯಾನ್ ಸ್ವಧರ್ಮೋ ವಿಗುಣ ಪರಧರ್ಮಾತ್ ಸ್ವಾನುತಿಷ್ಠ ಸ್ವಧರ್ಮೇ ನಿಧನ ಶ್ರೇಯ ಪರಧರ್ಮೋ ಭಯಾವಹ ಅರ್ಜುನ ವಾಚ ಅತಕೇನ ಪ್ರಯುಕ್ತೋ ಎಂ ಪಾಪಂ ಚರಿತ ಪುರುಷ ಅನಿಚ್ಚನ್ನಪಿ ವಾರ್ಷ್ಣೇಯ ಬಲಾದಿವ ನಿಯೋಜಿತ ಶ್ರೀ ಭಗವಾನ್ ವಾಚ ಕಾಮಯೇಶ ಕ್ರೋಧಯೇಶ ರಜೋಗುಣ ಸಮತ್ಮೋಹ ಮಹಾಶನೋ ಮಹಾಪಾಪ ವಿದ್ಯೇನಮಿಹ ವೈರಿಣಂ ಧೂಮೇನಾವೃತೆ ವಹ್ನಿರ್ ಏಕಾದರ್ಶೋ ಮಲೇನ ಚ ಯಥೋಲ್ಪೇನಾವೃತೋ ಗರ್ಭ ಸದಾ ತೇನೇದಮಾವೃತಂ ಆವೃತಂ ಜ್ಞಾನಮೇತೇನ ಜ್ಞಾನಿನ ನಿತ್ಯ ವೈರಿಣ ಕಾಮರೂಪೇಣ ಕೌಂತೇಯ ದುಷ್ಪೂರ್ವೇಣ ಅನನ್ಯನ ಚ ಇಂದ್ರಿಯಾಣಿ ಮನೋಬುದ್ಧಿರಸ್ಯ ದಿಷ್ಟಾನೋಚ್ಯತೆ ಏತೈರ್ವಿಮೋಹಿತೇಷ ಜ್ಞಾನಮಾವೃತ ದೇಹಿನಂ ತಸ್ಮಾತ್ ತ್ವಮೇಂದ್ರಿಯಾಣ್ಯಾದೋ ನಿಯಮ್ಯ ಭರ್ತರ್ಷಭ ಪಾಪ್ಮಾನಂ ಪ್ರಜ ಹೇನಂ ಜ್ಞಾನ ವಿಜ್ಞಾನ ನಾಶನಂ ಇಂದ್ರಿಯಾಣಿ ಪರಾಣ್ಯಾಹುರಿಂದ್ರಿಯೇಭ್ಯಃ ಪರಂ ಮನಃ ಮನಸಸ್ತು ಪರಾಬುದ್ಧೇ ಬುದ್ಧಿಸ್ತು ಪರತಸ್ಥ ಏವಂ ಬುದ್ಧೇ ಪರಂ ಬುದ್ಧ ಸಂಸ್ತುತ್ಯಾತ್ಮನಾತ್ಮಾನಂ ಜಹಿ ಶತ್ರು ಮಹಾಬಾಹು ಕಾಮರೂಪಂ ದುರಾಸದಂ ಚಾಪ್ಟರ್ ಫೋರ್ ಇಮಂ ವಿವಸತೆ ಯೋಗಂ ಪ್ರೋಕ್ತಃ ವಾನಹಮವಿಂ ವಿವಸ್ವಾನ್ ಮನವೇ ಪ್ರಾಹ ಮನುರಿಕ್ಷ್ವಾಕ್ಯವ್ಯಬ್ರವೀತ್ ಏವಂ ಏವಂ ಪರಂಪರಾ ಪ್ರಾಪ್ತಂ ಇಮಂ ರಾಜರ್ಷಯ ವಿದುಃ ಸಕಾಲೇನೇಹ ಮಹತೋ ಯೋಗೋ ನಷ್ಟಃ ಪರಂತಪ ಸ ಏವಾಯಂ ಮಯಾ ತೇ ಅದ್ಯ ಯೋಗಃ ಪ್ರೋಕ್ತಃ ಪುರಾತನಃ ಭಕ್ತೋಸಿ ಮೇ ಸಖಾ ಚೇತಿ ರಹಸ್ಯಂ ಇದಮುತ್ತಮಂ ಅರ್ಜುನ ವಾಚ ಅಪರಂ ಭವತೋ ಜನ್ಮ ಪರಂ ಜನ್ಮ ವಿವಸುತಃ ಕಥಮೇತದ್ ವಿಜಾನೀಯಂ ತ್ವಮಾದೌ ಪ್ರೋಕ್ತವಾನಿತಿ ಶ್ರೀ ಭಗವಾನ್ ವಾಚ ಬಹೂನಿ ಮೇ ವ್ಯತೀತಾನಿ ಜನ್ಮಾನಿ ತಮನು ಚಾರ್ಜುನ ತಾನ್ಯಹಂ ವೇದ ಸರ್ವಶಃ ನತ್ವಂ ವೇತ್ತ ಪರಂತಪಾಂ ಅಜೋಪಿ ಸನ್ನ ವಿಯಾತ್ಮ ಭೂತಾನಾಮೀಶ್ವರೋಪಿ ಸನ್ ಪ್ರಕೃತಿ ಸ್ವಾಮವಷ್ಟಾಭ್ಯ ವಿಸೃಜಾಮಿ ಪುನಃ ಪುನಃ ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನ ಧರ್ಮಸ್ಯ ತದಾತ್ಮನಃ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ ಜನ್ಮ ಕರ್ಮ ಚ ಮೇ ದಿವ್ಯಂ ಏವಂ ಯೌವೇತಿ ತತ್ವತಃ ತ್ಯಕ್ತ್ವಾ ದೇಹಂ ಪುನರ್ಜನ್ಮ ನೈತಿ ಮಾಮೇತಿ ಸೋರ್ಜುನ ವೀತರಾಗ ಭಯ ಕ್ರೋಧ ಮನ್ಮಯ ಮಾಂ ಉಪಾಶ್ರಿತಃ ಬಹೋ ಜ್ಞಾನ ತಪಸಃ ಭೂತಾಮದ್ಭಾವಮಾಗತಾಃ ಯೇ ಏತಾ ಮಾಂ ಪ್ರಪದ್ಯಂತಿ ತಾಂ ಸತಯೋ ಭಜಾಮ್ಯಹಂ ಮಮ ವರ್ತಮಾನ ವರ್ತಂತೆ ಮನುಷ್ಯಾ ಪಾರ್ಥ ಸರ್ವಶಃ ಕಾಂಕ್ಷಂತಃ ಕರ್ಮಣಾಂ ಸಿದ್ಧಿ ಮೇಜಂತೆ ಹೇ ದೇವತಾಃ ಕ್ಷಿಪ್ರಂ ಹಿ ಮಾನುಷೋ ಲೋಕೇ ಸಿದ್ಧಿರ್ಭವತಿ ಕರ್ಮಜಾಂ ಚಾತುರ್ವರ್ಣ್ಯಂ ಮಯ ಸೃಷ್ಟಂ ಗುಣಕರ್ಮ ವಿಭಾಷಃ ತಸ್ಯ ಕರ್ತಾರಮಪಿ ಮಾಂ ವಿದ್ಯತಃ ಕರ್ತಾರಮವ್ಯಂ ನಮಾಂ ಕರ್ಮಾಣಿ ಲಿಂಪಂತಿ ನಮೇ ಕರ್ಮಫಲೇ ಸ್ಪೃಹ ಇತಿ ಮಾಂ ಯೋ ಅಭಿಜಾನತಿ ಕರ್ಮ ಭಿನ್ನ ಸಪದ್ಯತೆ ಏವಂ ಜ್ಞಾತ್ವಾ ಕೃತಂ ಕರ್ಮ ಪೂರ್ವೈರಪಿ ಮುಮುಕ್ಷುಭಿಃ ಕುರು ಕರ್ಮ ಇವ ತಸ್ಮಾತ್ ತ್ವಂ ಪೂರ್ವೈಃ ಪೂರ್ವತರಂ ಕೃತಂ ಕಿಂ ಕರ್ಮ ಕಿಮ ಕರ್ಮೇತಿ ಕವಿಯೋಪ್ಯತ್ರ ಮೋಹಿತಃ ತತ್ತೇ ಕರ್ಮ ಪ್ರವಕ್ಷ್ಯಾಮಿ ಯೇ ಜ್ಞಾತ್ವಾ ಮೋಕ್ಷಸೇ ಶುಭಾತ್ ಕರ್ಮಣೋಪಿ ಬೋದ್ಧವ್ಯಂ ಬೋದ್ಧವ್ಯಂ ಚ ವಿಕರ್ಮಣಃ ಅಕರ್ಮಣಶ್ಚ ಬೋದ್ಧವ್ಯಂ ಗಹನ ಕರ್ಮಣೋಗತಿಃ ಕರ್ಮಣ್ಯಕರ್ಮೇಹ ಪಶ್ಯೇತ್ ಕರ್ಮಾಣಿ ಚ ಕರ್ಮೇಹ ಸ ಬುದ್ಧಿಮಾನ್ ಮನುಷ್ಯೇಷು ಸಯುಕ್ತಃ ಕೃತ್ಸ್ನಕರ್ಮಕೃತ್ ಯಸ್ಯ ಸರ್ವೇ ಸಮಾರಂಭ ಕಾಮ ಸಂಕಲ್ಪೋರ್ಜಿತಾಃ ಜ್ಞಾನಾಗ್ನಿದಗ್ಧ ಕರ್ಮಾಣಾಂ ತಮಾಹು ಪಂಡಿತಂಬುಧಾಂ ತ್ಯಕ್ತ್ವಾ ಕರ್ಮ ಪ್ರಸಂಗಂ ನಿತ್ಯತ್ವೋ ನಿರಾಶ್ರಯಃ ಕರ್ಮಣ್ಯಪಿ ಪ್ರವೃತ್ತೋಪಿ ನೈವ ಕಿಂಚಿತ್ ಕರೋತಿ ಸಹಂ ನಿರಾಶೀರಿತ ಚಿತ್ತಾತ್ಮ ತ್ಯಕ್ತ್ವಾ ಸರ್ವ ಪರಿಗ್ರಹ ಶಾರೀರಂ ಕೇವಲಂ ಕರ್ಮ ಕುರ್ವನ್ನಾಪ್ನೋತಿ ಕಿಲ್ಬಿಷಂ
ಯಾದೃಚ್ಛ ಲಾಭ ಸಂತುಷ್ಟೋ ದ್ವಂದ್ವಾತೀತೋ ವಿಮತ್ಸರಃ ಸಮಸಿದ್ಧೌ ಸಿದ್ಧೌ ಚ ಕೃತ್ವಾಪಿ ನ ನಿಬಧ್ಯತೆ ಗತಸಂಗಸ್ಯ ಮುಕ್ತಸ್ಯ ಜ್ಞಾನಾವಸ್ಥಿತ ಚೇತಸಃ ಯಜ್ಞಾಯಾಚರತ ಕರ್ಮ ಸಮುದ್ರಂ ಪ್ರವಿಲೀಯತೆ ಬ್ರಹ್ಮಾರ್ಪಣಂ ಬ್ರಹ್ಮವಿರ್ಬ್ರಹ್ಮಾಗ್ನೌ ಬ್ರಹ್ಮಣಾಹುತಂ ಬ್ರಹ್ಮೈವ ತೇನ ಗಂತವ್ಯಂ ಬ್ರಹ್ಮಕರ್ಮ ಸಮಾಧಿನಾಂ ದೈವಮೇವಾಪರಯಜ್ಞಂ ಯೋಗಿನಃ ಪರ್ಯುಪಾಸತೆ ಬ್ರಹ್ಮಾಗ್ನೌ ಅಪರಯಜ್ಞಂ ಯಜ್ಞೇನೈವ ಉಪಜುಹತೆ ಶ್ರೋತ್ರೇಂದ್ರಿಯಾಣ್ಯನ್ಯ ಸಮೀಮಾಗ್ನೇಶು ಜುಹ್ವತಿ ಶಬ್ದಾದೀನ್ ವಿಷಯಾನ್ಯ ಇಂದ್ರಿಯಾಗ್ನೇಶು ಜುಹ್ವತಿ ಸರ್ವಾಣೀಂದ್ರಿಯ ಕರ್ಮಾಣಿ ಪ್ರಾಣಕರ್ಮಾಣಿ ತಥಾಪರೆ ಆತ್ಮಸಂಯಮ ಯೋಗಾಗ್ನೋ ಜುಹ್ವತಿ ಜ್ಞಾನದೀಪಿತೆ ಜುಹ್ವತಿ ಜ್ಞಾನದೀಪಿತೆ ದ್ರವ್ಯಯಜ್ಞಸ್ತಪಯಜ್ಞಸ್ ಯೋಗಯಜ್ಞಸ್ತಾಪರೆ ಸ್ವಾಧ್ಯಾಯ ಜ್ಞಾನಯಜ್ಞಶ್ಚ ಸಂಶಿತವ್ರತಃ ಆಪಾನೆ ಜುಹ್ವತಿ ಪ್ರಾಣಂ ಪ್ರಾಣೇ ಆಪಾನಂ ತಥಾಪರೆ ಪ್ರಾಣಾಪಾನಗತಿರುದ್ವಾ ಪ್ರಾಣಾಯಾಮಪರಾಯಣಃ ಅಪರೆ ನಿಯತ ಆಹಾರ ಪ್ರಾಣಾನ್ ಪ್ರಾಣೇಶು ಜುಹ್ವತಿ ಸರ್ವೇಪ್ಯೇತಿ ಯಜ್ಞವಿದು ಯಜ್ಞಕ್ಷತ್ರಿ ಕರ್ಮಶಾಹಂ ಯಜ್ಞಶಿಷ್ಟಾಮೃತ ಭುಜಯಂತಿ ಬ್ರಹ್ಮ ಸನಾತನಂ ನಾಯಂ ಲೋಕೋಸ್ತ ಯಜ್ಞಸ್ಯ ಕುತೋ ಅನ್ಯಃ ಕುರು ಸತ್ತಮಾನ್ ಏವಂ ಬಹುವಿಧ ಯಜ್ಞ ವಿತತೋ ಬ್ರಹ್ಮಣೋ ಕೇಂ ಕರ್ಮಜಾನ್ ವಿದಿತಾನ್ ಸರ್ವಾನ್ ಏವಂ ಜ್ಞಾತ್ವಾ ವಿಮೋಷ್ಟಸೇಂ ಶ್ರೇಯಾನ್ ದ್ರವೈ ಮೇ ಅಜ್ಞ ಜ್ಞಾನ ಯಜ್ಞ ಪರಂತಪ ಸರ್ವಂ ಕರ್ಮಾಖಿಲಂ ಪಾರ್ಥ ಜ್ಞಾನೇ ಪರಿಸಮಾಪ್ಯತೆ ತದ್ವಿದ್ಧಿ ಪ್ರಣಿಪಾತೇನ ಪರಿಕೃಷ್ಣೇನ ಸೇವೆಯ ಉಪದೇಶಂತಿ ತೇ ಜ್ಞಾನಂ ಜ್ಞಾನಿನ ಸತದರ್ಶಿನಃ ಯಜ್ಞಾತ್ವಾ ನ ಪುನರ್ಮೋಹಂ ಏವಂ ಯಾಸಿಸ್ ಪಾಂಡವ ಏನ ಭೂತಾನ್ನ ಶೇಷ್ಯಾನಿ ದ್ರಕ್ಷ್ಯಸ್ಯ ಆತ್ಮನೇತೋ ಮಯಿಂ ಅಪಿ ಚೇದಸಿ ಪಾಪೇಭ್ಯಃ ಸರ್ವೇಭ್ಯಃ ಪಾಪಕೃತ್ತಮಃ ಸರ್ವಂ ಜ್ಞಾನಪ್ಲವೇನೈವ ಕುಜಿನಂ ಸಂತರಿಷ್ಯಸಿ ಯತೋ ದಾಂಸು ಸಮಿದ್ವ ಅಗ್ನಿರ್ಭಸ್ಮಸಾತ್ ಕುರುತೆ ಅರ್ಜುನ ಜ್ಞಾನಾಗ್ನೇ ಸರ್ವಕರ್ಮಾಣಿ ಭಸ್ಮಸಾತ್ ಕುರುತೆ ತದಾ ನಹಿ ಜ್ಞಾನೇನ ಸದೃಶಂ ಪವಿತ್ರಮಿಹ ವಿದ್ಯತೆ ತತ್ಸ್ವಯಂ ಯೋಗ ಸಂಸಿದ್ಧ ಕಾಲೇನಾತ್ಮನಿ ವಿಂದತಿ ಶ್ರದ್ಧಾವಾನ್ ಲಭತೆ ಜ್ಞಾನಂ ತತ್ಪರ ಸಂಯುತೇಂದ್ರಿಯ ಜ್ಞಾನಂ ಲಬ್ಧ್ವಾ ಪರಂ ಶಾಂತಿ ಮಚಿರೇನಾದಿ ಗಚ್ಚತಿ ಅಜ್ಞಶ್ಚ ಶ್ರದ್ಧದಾನಶ್ಚ ಸಂಶಯಾತ್ಮ ವಿನಶ್ಯತಿ ನಾಯಂ ಲೋಕೋಸಿ ನ ಪರಂ ನ ಸ್ವಂ ಸಂಶಯಾತ್ಮನಃ ಯೋಗ ಸನ್ಯಸ್ತ ಕರ್ಮಾಣಂ ಜ್ಞಾನ ಸಚ್ಚಿನ ಸಂಶಯ ಆತ್ಮವಂತಂ ನ ಕರ್ಮಾಣಿ ನಿಬದ್ಧಂತಿ ಧನಂಜಯ ತಸ್ಮಾದ್ ಅಜ್ಞಾನ ಸಂಭೂತಂ ಹೃದಸ್ಥಂ ಜ್ಞಾನಾಸೀನಾತ್ಮನಃ ಚಿತ್ವೈನಂ ಸಂಶಯಂ ಜ್ಞಾನ ಉತ್ತಿಷ್ಟೋತ್ತಿಷ್ಟಭಾರತ ಚಾಪ್ಟರ್ ನಂಬರ್ 5 ಅರ್ಜುನ ವಾಚ ಸನ್ಯಾಸ ಕರ್ಮಣ ಕೃಷ್ಣ ಪುನರ್ಯೋಗಂ ಚ ಶಂಸತಿ ಯಚ್ರೇಯ ಏತೆಯು ಸನ್ಯಾಸ ಯತ್ರ ಯಚ್ರೇಯ ಏತೆಯು ಋತು ತನ್ಮೇ ಬ್ರೂಹಿ ಸುನಿಶ್ಚಿತಂ ಶ್ರೀ ಭಗವಾನ್ ವಾಚ ಸನ್ಯಾಸ ಕರ್ಮಯೋಗಶ್ಚ ನಿಶ್ರೇಯಸ ಕರೋ ಭೂತಯೋಸ್ತು ಕರ್ಮ ಸನ್ಯಾಸ ಕರ್ಮಯೋಗ ವಿಶಿಷ್ಯತೆ ವಿಜ್ಞೇಯಸ ನಿತ್ಯ ಸನ್ಯಾಸಿ ಶೋನದ್ವೇಷಿ ನ ಕಾಂಕ್ಷತಿ ನಿರ್ಬಂಧೋ ಹಿ ಮಹಾಬಾಹ ಸುಖಂ ಮಂದಾತ್ ಪ್ರಮುಚ್ಯತೆ ಸಾಂಖ್ಯ ಯೋಗ ಕೃತ ಬಾಲ ಪ್ರವದಂತಿ ನ ಪಂಡಿತಾಹಂ ಏಕಮಪ್ಯಸ್ಥಿತ ಸಮ್ಯಕ್ ಉಭಯೋ ವಿಂದತೆ ಫಲಂ ಯತ್ ಸಾಂಖ್ಯ ಹಿ ಪ್ರಾಪತೆ ಸ್ಥಾನಂ ತದ್ಯೋಗೇನಪಿ ಗಮ್ಯತೆ ಏಕಂ ಸಾಂಖ್ಯಂ ಚ ಯೋಗಂ ಚ ಯಃ ಪಶ್ಯತಿ ಸ ಪಶ್ಯತಿ ಸನ್ಯಾಸಸ್ತು ಮಹಾಬಾಹ ದುಃಖಮಾತ್ಮ ಯೋಗತಃ ಯೋಗಯುಕ್ತೋ ಮುನಿರ್ಬ್ರಹ್ಮ ಚಿರೇಣಾದಿ ಗಚ್ಚತೆ ಯೋಗಯುಕ್ತೋ ವಿಶುದ್ಧಾತ್ಮ ವಿಜಿತಾತ್ಮ ಜಿತೇಂದ್ರಿಯ ಸರ್ವಭೂತಾತ್ಮ ಭೂತಾತ್ಮ ಕುರುವನಪಿ ನ ಲಿಪ್ಯತೆ ನೈವ ಕಿಂಚಿತ್ ಕರೋಮಿತಿ ಯುಕ್ತೋ ಮನ್ಯೇತ ತತ್ವೈ ಪಶ್ಯನ್ ಶೃಣ್ವನ್ ಸ್ಪೃಶನ್ ಜಿಗ್ರನ್ ಅಶ್ನನ್ ಗಚ್ಚನ್ ಸ್ವಪನ್ ಸ್ವಶನ್ ಪ್ರಳಪನ್ ವಿಸ್ಪೃಜನ್ ಗೃಹ್ಣನ್ ಉಮಿಷನ್ ನಿಮಿಷನ್ನಪಿ ಇಂದ್ರಿಯಾಣಿ ಇಂದ್ರಿಯಾರ್ಥೇಶ ವರ್ತಂತ ಇತಿ ಧಾರೇಣ್ ಬ್ರಹ್ಮಣ್ಯಾದಾಯ ಕರ್ಮಾಣಿ ಸಂಗಂ ತ್ಯಕ್ತ್ವಾ ಕರೋತಿ ಅಹಂ ಲಿಪ್ಯತೇನ ಸ ಪಾಪೇಣ ಕರ್ಮಪತ್ರಮಿವಾಂಬಸಾಂ ಕಾಯೇನ ವಾಚ ಮನಸಾ ಕೇವಲೈರಿಂದ್ರಿಯೈ ಯೋಗಿನಃ ಕರ್ಮ ಕುರ್ವಂತಿ ಸಂಗಂ ತ್ಯಕ್ತ್ವಾತ್ಮ ಶುದ್ಧೈಂ ಯುಕ್ತಃ ಕರ್ಮ ಫಲಂ ತ್ಯಕ್ತ್ವಾ ಶಾಂತಿ ವಾಪ್ನೋತಿ ನೈಷ್ಠಿಕಂ ಅಯುಕ್ತಃ ಕಾಮಕಾರೇಣ ಫಲೈ ಸತ್ವೋ ನಿಬಧ್ಯತೆ ಸರ್ವಕರ್ಮಾಣಿ ಮನಸಾ ಸನ್ಯಸ್ಯಸ್ತು ಸುಖಂ ವಶಿ ನವದ್ವಾರೆ ಪುರೇ ದೇಹಿ ನೈವ ಕುರ್ವನ್ ನಕಾರೇ ನ ಕರ್ತೃತ್ವಂ ನ ಕರ್ಮಾಣಿ ಲೋಕಸ್ಯ ಸೃಚಾರ್ಪಣಃ ನ ಕರ್ಮಫಲ ಸಂಯೋಗಂ ಸ್ವಭಾವಸ್ತು ಪ್ರವರ್ತತೆ ನಾದತ್ತೆ ಕಸ್ಯಚಿತ್ ಪಾಪಂ ನ ಚೈವ ಸುಕೃತಂ ವಿಭುಃ ಅಜ್ಞಾನೇನಾವೃತಂ ಜ್ಞಾನಂ ತೇನ ಮುಹ್ಯಂತಿ ಜಂತವಃ ಜ್ಞಾನೇನ ತು ತದಜ್ಞಾನಂ ಯೇಷಾಂ ನಾಶಿತಮಾತ್ಮನಃ ತೇಷಾಮಾದಿತ್ಯವ ಜ್ಞಾನಂ ಪ್ರಕಾಶಯತಿ ತತ್ಪರಂ ತದ್ಬುದ್ಧೈ ಸದಾತ್ಮನಸ್ತನ್ನಿಷ್ಠಸ್ತತ್ಪರಾಯಣಃ ಗಚ್ಚಂತ್ಯ ಪುನರಾವೃತ್ತಿಂ ಜ್ಞಾನ ನಿರ್ದೂತ ಕಲ್ಮಷಂ ವಿದ್ಯಾವಿನಯ ಸಂಪನ್ನೇ ಬ್ರಾಹ್ಮಣೇ ಗವಿಹಸ್ತಿನೇ ಶುನಿ ಚೈವ ಶುಭಾಕೇ ಚ ಪಂಡಿತಾ ಸಮದರ್ಶಿನಃ ಇಹೈವ ತೈರ್ಜಿತ್ವಂ ಸರ್ಗೋ ಯೇಷಾಂ ಸಾಮ್ಯೇ ಸ್ಥಿತಂ ಮನಃ ನಿರ್ದೋಷಂ ಹಿ ಸಮಂ ಬ್ರಹ್ಮ ತಸ್ಮಾತ್ ಬ್ರಹ್ಮಣಿ ತೇ ಸ್ಥಿತಃ ನ ಪ್ರಹೃಷೇ ಪ್ರಿಯಂ ಪ್ರಾಪ್ಯ ನೋ ದ್ವಿಚಿತ್ ಪ್ರಾಪ್ಯ ಚ ಪ್ರಿಯಂ ಸ್ಥಿರಬುದ್ಧಿರ ಸಂಮೂಢೋ ಬ್ರಹ್ಮೈ ಬ್ರಹ್ಮಣೇ ಸ್ಥಿತಃ ಬಾಹ್ಯಸ್ಪರ್ಶೇಶ ಸಕ್ತಾತ್ಮ ವಿಂದತಿ ಆತ್ಮನಿಯತ್ ಸುಖಂ ಸ ಬ್ರಹ್ಮಯೋಗ ಯುಕ್ತಾತ್ಮ ಸುಖಂ ಅಕ್ಷಯಮ ಶ್ರುತೇ ಯೇ ಹಿ ಸಂಸ್ಕೃತ ಭೋಗ ದುಃಖ ಯೋನೇ ಏವತೇ ಆದ್ಯಂತವಂತಃ ಕವಂತೆ ಯನತೆ ಶ್ರಮತೇ ಬುಧಾಹ ಶಕ್ನೋತಿ ಹೈವ ಯಃ ಸೋಢುಂ ಪ್ರಾಕ್ಷರೀರ ವಿಮೋಕ್ಷಣ ಕಾಮಕ್ರೋಧೋದ್ಭವ ವೇಗಂ ಸಯುಕ್ತ ಸ ಸುಖೀನರ ಯೋ ಅಂತ ಸುಖವಂತರ ಆರಾಮಸ್ತಾಂತ ಜ್ಯೋತಿರೇವ ಸಹ ಸಯೋಗಿ ಬ್ರಹ್ಮ ನಿರ್ವಾಣ ಬ್ರಹ್ಮಭೂತೋ ಅಧಿಗಚ್ಚತಿ ಲಭಂತೆ ಬ್ರಹ್ಮ ನಿರ್ವಾಣ ಋಷಯಕ್ಷೇಣ ಕರ್ಮಶಃ ಚಿನ್ನದ್ವೈ ಯಥಾತ್ಮನ ಸರ್ವಭೂತ ಹಿತೇರತಃ ಕಾಮಕ್ರೋಧ ವಿಮುಕ್ತಾನಾಂ ಇತೀನಾಂ ಹಿತಚೇತಸಾಂ ಅಭೀತೋ ಬ್ರಹ್ಮ ನಿರ್ವಾಣ ವರ್ತತೆ ವಿದಿತಾತ್ಮನಂ ಸ್ಪರ್ಶಾನ್ ಕೃತ್ವಾ ಬಹಿರ್ಬಾಹ್ಯಂ ಚಕ್ಷುಶ್ಚೈವಾಂತರೇ ಬ್ರುವ ಪ್ರಾಣಾಪಾನ ಸಮಾಯುಕ್ತ ನಾಸಾಭ್ಯಂತರಚಾರಿಣ ಹಿತೇಂದ್ರಿಯ ಮನೋಬುದ್ಧಿರ್ಮುನಿರ್ಮೋಕ್ಷಪರಾಯಣ ವಿಗತೆ ಚ ಭಯಕ್ರೋಧೋ ಯಃ ಸದಾ ಮುಕ್ತ ಇವ ಸಹ ಭೋಕ್ತಾರಮ್ಯದ ತಪಸಾಂ ಸರ್ವಲೋಕಮಹೇಶ್ವರಂ ಸುಹೃದಂ ಸರ್ವಭೂತಾನಾಂ ಜ್ಞಾತ್ವಾ ಮಾಂ ಶಾಂತಿರುಚ್ಯತೀಂ ಚಾಪ್ಟರ್ 6
अनाश्रितः कर्मफलं कार्यं कर्म करोति यः सन्न्यासी च योगी च ननिरग्निं चाक्रियहम् आरुक्षो मुनि यं सन्न्यासमिति प्राहुः योगं संवेदि पाण्डवा न हि सन्न्यस्य संकल्पो योगी भवति कश्चन आरुक्षो मुनिर्योगं कर्म कारणमुच्यते योगारूढस्य तस्यैव शमः कारणमुच्यते यदा न इन्द्रियार्थेषु न कर्मसंसज्यते सर्वसंकल्पसन्न्यासी योगारूढस्तदुच्यते ఉద్ధరేదాత్మనాత్మానం నాత్మానమోసాదే ఆత్మైహి ఆత్మనో బంధుర ఆత్మయోరిపురాత్మనః బంధురాత్మ ఆత్మనస్తస్య ఏనాత్మైవ ఆత్మనాజితః అనాత్మనస్తు శత్రుత్వే వర్తతే ఆత్మైవ శత్రువత్ జితాత్మనః ప్రశాంతస్య పరమాత్మా సమాహితః శీతోష్ణసుఖ దుఃఖేషు కృతః మానాపమానయోః జ్ఞాన విజ్ఞాన తృప్తాత్మా కూటస్థ విజితేంద్రియః యుక్త ఇత్యుచ్యతే యోగి సమలోషాశ్మకాంచనః సుహృన్మిత్రారుదాసీన మధ్యస్థ ద్వేషు బంధుషు సాధుష్వపి చ పాపేషు సమబుద్ధిర్ విశిష్యతే యోగి యుంజేత సుతమాత్మానం రసీసిత ఏకాకీ చిత్తాత్మా నిరాశిర పరిగ్రాహం శుచౌ దేశే ప్రతిష్టాప్య స్థిరమాసనమాత్మన నాత్యుచితం నాతినీచం చైరాజిన కుశోత్తరం తత్ర ఏకాగ్రం మనః కృత్వా ఏక చిత్తేంద్రియ ఉపవిశ్వాసన యుంజాద్ యోగమాత్మ విశుద్ధేయం సమం కాయ శిరోగ్రీవం నారేణ చలం స్త్రీం సంప్రేక్షణాసికాగ్రం సోం దిశాష్టనవలోకేన్ ప్రశాంతాత్మా విగత వీర్ బ్రహ్మచారీ వ్రతే స్థిత మన సంయమి మచ్చిత్ యుక్తాసీత మత్పర ఇంజన్యం సదాత్మానం యోగి నేతమానస శాంతి నిర్వాణ పరం పరమామత్ సంస్థామని గచ్చతి నాత్యష్ణతస్ యోగోస్తి నైకాంతమనశ్నత నాచాతి స్వప్నశీలస్ జాగ్రతే నైవచార్జున యుక్తాహార విహారస్ యుక్తచేష్ట కర్మసు యుక్తస్వప్నావబోధస్ యోగో భవతి దుర్గహ యదా నైంద్రియార్థేషు న కర్మష్ అనుషజ్యతే సర్వసంకల్ప సన్యాసి యోగారూఢస్తుదోచ్యతి యథా దీపో నివాతస్థో నయంగతే సోపమా స్మృత యోగినో విత్తచిత్తస్ యుంజతో యోగమాత్మన ఎత్రోపరమతే చిత్తం నిరుద్ధం యోగ సేవ ఎత్ చైవాత్మనాత్మానం పశ్యన్నాత్మని తుష్యతే సుఖమాత్యంతికం ఎత్తద్ బుద్ధిగ్రాహ్యమతీంద్రియం వేతి ఎత్ర న చైవాయం స్థాశరితత్వతః అయం లబ్ధ్వా చ పరం లాభం మన్యతే నదికం తథా యస్మిన్ స్థితో న దుఃఖేణ గృణా విచాల్యతే తం విద్యా దుఃఖ సంయోగా వియోగం యోగ సన్నితం సనిశ్చయన యోక్తవ్యం యోగో అనిర్విణ్యచేత సంకల్ప ప్రభవం కామాన్ త్యక్త్వాన్ సర్వాన్ అశేషతః మనస్సేంద్రియ గ్రామం వినియమ్య సమంతతః శనై శనైరు పరమే బుద్ధ్యా హృతి గృహీతే ఆత్మసంస్థం మన కృత్వా న కించిదపి చింతయేత్ యతో యతో నిశ్చలతి మనశ్చంచలం అస్థిరం తతస్తుతో నియమ్యేతత్ ఆత్మన్య వశమ్నయేత్ ప్రశాంత మనసం హీనం యోగినం సుఖముత్తమం ఉపైతి శాంతరజసం బ్రహ్మభూతమ కల్మషం యుంజన్నేవం సదాత్మానం యోగీ విగత కల్మషాః సుఖేన బ్రహ్మ సంస్పర్శం అత్యంతం సుఖమశ్నుతేం సర్వభూతస్థమాత్మానం సర్వభూతాని చాత్మని ఈక్షతే యోగ యుక్తాత్మ సర్వత్ర సమదర్శినః యో మాం పశ్యతి సర్వత్ర సర్వం చ మయి పశ్యతి తస్యాహం న ప్రణశ్యామి స చ మే న ప్రణశ్యతి సర్వభూతస్థితం యో మాం భజతి తత్త్వమాశ్రితం సర్వతా వర్తమానోపి స యోగి మయి వర్తతే ఆత్మోపమన్యేన సర్వత్ర సమం పశ్యతి యోర్జున సుఖం వా ఇది వా దుఃఖం స యోగి పరమో మతః అర్జున వాచ యోయం యోగస్థయా ప్రోక్తం సామేన మధుసూదన ఏతస్యాహం న పశ్యామి చంచలత్వస్థితిం స్థిరం చంచలం హీమన కృష్ణ ప్రమాతి బలవద్రం తస్యాహం నిగ్రహం అన్యే వాయుదివస దుష్కరం శ్రీ భగవాన్ వాచ అసంశయం మహాబాహో మనోదుర్నిగ్రహం చలం అభ్యాసేన కౌంతేయ వైరాగ్యేన చ బృహతే అసంయతాత్మనో యోగో దుష్ప్రాప్యతి మే మతి వశ్యాత్మనా తు ఏతదా శక్యో అవాప్తుమపాయితః అర్జున ఉవాచ ఆయతే శ్రద్ధయోపేతో యోగాచరిత మానసః అప్రాప్య యోగ సంసిద్ధిం కాంగతిం కృష్ణ గచ్చతి కశ్చిన్ ఉభయ విభృష్టం చిన్న బ్రాహ్మణి చిన్నప్రావమినశ్రతి అప్రతిష్టో మహామాహో విమూఢ బ్రహ్మణోపతి ఏతన్మే సంశయం కృష్ణ చేతున వదన్య సంశయస్య చేత నహి ఉపపద్యతే శ్రీ భగవాన్ వాచ పార్థ నైవేహ నామూత్ర వినశస్తస్య విద్యతే నహి కళ్యాణకృత్ కశ్చిత్ దుర్గతిం తాత గచ్చతి ప్రాప్య పుణ్యకృతం లోకాన్ శ్రీత్వా శాశ్వతి సుఖమాం శుచీనాం శ్రీమతాం గేహే యోగ భ్రష్టోభిజాయతే అథవా యోగీనామే కులే భవతి ధీమతాం ఏతద్ధి దుర్లభతరం లోకే జన్మ ఏదీదృశం తత్ర తం బుద్ధి సంయోగం లభంతే పౌరదేహికం ఎతతే చ తత్తో భూయ సంసిద్ధ గురునందనం పూర్వాభ్యాసేన తేనైవ హ్రియతే హవశోభి సరం జిజ్ఞాసురపి యోగస్య శబ్ద బ్రహ్మాతి వర్తతే ప్రయత్నాదితమానస్సు యోగీ సంశుద్ధ కిల్బిషాః అనేక జన్మ సంసిద్ధా సతో యాతి పరాంగతిం తపస్విభ్యో అధికో యోగి జ్ఞానిభ్యశ్చ మతోధిక కర్మిభ్యశ్చ అధికో యోగి తస్మాత్ యోగీ భవార్జునం యోగీనామపి సర్వేషాం అద్గతేనంతరాత్మన శ్రద్ధావాన్ భజతే యో మం సమే యుక్తతమో మదహం చాకృత్సరన్ మయ్యాసక్త మనః పార్థ యోగం యుంజన్మదాశ్రయహం అసంశయం సమగ్రం మాం యథా జ్ఞాసితృణు జ్ఞానం తేహం సవిజ్ఞానం ఇదం వక్ష్యామశేషితం యజ్ఞాత్వా నహి న భూయో అన్యో జ్ఞాతవ్యమవశిష్యతే మనుష్యాణాం సహస్రేషు
कश्चित् एतत् सिद्धे एततामपि सिद्धानां कश्चिन्मां वेति तत्त्वतहं भूमिरापो न लौवायु कम्मनो बुद्धिरेव च अहंकार इति यमे भिन्ना प्रकृतिरश्रदा अपरेमितस्तन्यं प्रकृतिं विद्धि मे परं जीवभूतं महाबाहो येदं धारिते जगत् एतद्योनीनि भूतानि सर्वाणि चुपदारय अहं कृष्णस्य जगतः प्रभो प्रणय सदा मत्तः परतर नान्यत् किञ्चिदस्ति धनञ्जय मयि सर्वमिदं प्रोतं सूत्रे मणिगणा इव रसोऽहमाप्सु कौन्तेय प्रभास्मशि सूर्योः प्रणवसर्ववेदेषु शब्दः के पौरुषं नृषु पुण्यो गन्धः पृथिव्यां च तेजश्चास्मि विभावसौ जीवनं सर्वभूतेषु तपश्चास्मि तपस्विषु बीजं मम सर्वभूतानां विधि पार्थसनातनं बुद्धिर्बुद्धिमतामस्मि तेजस्तेजस्वी नामहं बलं बलवतां चाहं कामरागविरचितं धर्माविदो भूतेषु कामोऽस्मि प्रकर्षभां ये चैव सात्विका भावराजसस्तामसाश्चै मत्त एवेति तानि दिनत्वाहं तेषु ते मयि त्रिभिर्गुणमयैर्भावैरेवि सर्वमिदं जगद्मोहितं नाभि जानाति मामेभ्यः परमव्ययम् दैवी येषां गुणमयी मम माया दुरत्या मामेव ये प्रपद्यन्ते मायामेतां धरन्ति ते न मां दुष्कृतिनो मूढाः प्रपद्यन्ते नरादमः मायापहृदज्ञान आसुरं भावमाश्रिताः चतुर्विधा भजन्ते मां जना सुकृतिनोर्जना आर्तो जिज्ञासुरर्थार्थे ज्ञाने च वर्तृषवा तेषां ज्ञानी नित्ययुक्ता एक भक्ति विशिष्यते प्रियोगी ज्ञानी नोत्यर्थं स च मम प्रियः सुधाराः सर्व एवैते ज्ञानी तु आत्मैव मे मतम् अस्तितः स युक्तात्मा मामेव नतमां गतिं बहुनां जन्मनामन्ते ज्ञानवान् मां प्रपद्यते वासुदेव सर्वमिति स महात्मा सुदुर्लभं कामैस्तैते हृदज्ञानः प्रपद्यन्ते अन्यदेवताः तं तं नियममाश्रय प्रकृत्या नियता स्वयं यो यो यां यां तरं भक्ता श्रद्धया तिरुमित्युक्ते तस्य तस्याचरं श्रद्धा तामेव विन्दाम्यहं सतया श्रद्धया युक्त सस्याराधनमेहते लभते यतः कामन् मयैव गीतानि तान् अन्तवत्तु फलं तेषां तद्भवति अल्पमेधसां देवान् देवयजो यन्ति मद्भक्ता यन्ति मामपि अव्यक्तं व्यक्तिमापन्नं मन्यन्ते मामबुद्धेऽहं परं भावमजानन्तो मामव्यमनुत्तमं नाहं प्रकाशः सर्वस्य योगमाया समावृतः मूढोऽयं नाभिजानाति लोको मामजमव्ययम् वेदाहं समतीतानि वर्तमानानि चार्जुन भविष्यानि च भूतानि मां तु वेदन कश्चन इच्छाद्वेषसमुत्थेन द्वन्द्वमोहेन भारत सर्वभूतानि सम्मोहं सर्गे यान्ति परन्तपां येषां तु अन्तर्गतं पापं जनानां पुण्यकर्मणां ते द्वन्द्वमोहनिर्मुक्ता भजन्ते मां दृढव्रताहम् जरामरणमोक्षाय मामाश्रित्येतन्त्रियते ब्रह्मतद्विदुः कृष्णमाध्यात्मिक कर्म चाकिलं साधिभूतादिदैवं मां साधियज्ञं च ये विदुः क्रयणकाले च मां ते क्रयणकालेऽपि च मां ते विदुरुक्तचेतसः च अर्जुनवाच किं तद्ब्रह्म किमाध्यात्मं किं कर्म पुरुषोत्तमम् अधिभूतं च किं प्रोक्तम् अधिदैवं किमुच्यते अधियज्ञं कथं कोऽत्र देहेऽस्मिन् मधुसूदनं प्रयाणकाले च कथं ज्ञेयोऽसि नेतात्मभिः श्रीभगवानुवाच अक्षरं ब्रह्म परमं स्वभाव आध्यात्मम् उच्यते भूतभवद्भो करो सर्वः कर्मसन्नितम् अधिभूतं क्षरो भावो पुरुषश्चादिदैवतम् अधियज्ञम् अहमेवाग्र देहे देहभृताम्बराम् अन्तकाले च मामेव स्मरन् मुक्त्वा कलेवरं यः प्रयति त्यजन्देहं स याति अन्तकाले च मामेव स्मरन् मुक्त्वा अन्तकाले च मामेव स्मरन् मुक्त्वा कलेवरं यः प्रयति स मद्भावं याति नास्ति च संशयः यं यं वापि स्मरन् भावं त्यजत्यन्ते कलेवरं तं तमेवैति कौन्तेय सदा तद्भावभाविताम् तस्मात् सर्वेषु कालेषु मा मनस्मरित्य च मयि अर्पितमनोबुद्धिर्मामेव स संशयः अभ्यासयोगयुक्तेन चेतसा नान्यगामिना परमं पुरुषं दिव्यं प्रतिपातानुचिन्तयन् कविं पुराणमनुशासितारं मनोरणीयांशु मनुस्मरेदिह सर्वस्य दातारमचिन्त्य रूपम् आदित्यवर्णं तमसः परस्तात् प्रयाणकाले मनसा चलेन भक्त्या युक्तो योगबलेन चैव ब्रूवोर्मध्ये प्राणमावश्य सम्यक् सतं परं पुरुषमुपैति दिव्यं यदक्षरं वेदविदो वदन्ति विशन्ति यद्यतिवीतरागः यदिच्छन्तो ब्रह्मचर्यं चरन्ति तत्ते पदं सङ्ग्रहेण प्रवक्ष्ये सर्वद्वाराणि संयम्य मनो हृदि निरुद्य च मूर्धन्यादाय आत्मनः प्राणमास्तो योगदारिणम् ओमिति एकाक्षरं ब्रह्म व्याहरन् मामनुस्मरन् यः प्रयाति त्यजन्देहं स याति परां गतिम् अनन्यचेताः स तं मां स्मरति नित्यशः तस्याहं सुलभः पात्र नित्येकस्य योगिनः मामुपेत्य पुनर्जन्म दुःखालयमशाश्वतं नाप्नुवन्ति महात्मानः संसिद्धौ परमां गताः
ಆ ಬ್ರಹ್ಮ ಭುವನ ಲೋಕ ಪುನರಾವರ್ತಿನೋರ್ಜುನ ಮಾಂ ಪೇತಿ ಕೌಂತೆಯ ಪುನರ್ಜನ್ಮ ನ ವಿದ್ಯತೆ ಸಹಸ್ರಯುಗ ಪರ್ಯಂತ ಹರೇ ಬ್ರಹ್ಮಣ ವಿಧು ಹೋರಾತ್ರಿಮಿವ ಸಹಸ್ರಾಂತಂತೆ ಹೋರೋತ್ರ ವಿಧೋ ಜನಾಹಂ ಅವ್ಯಕ್ತಾವ್ಯಕ್ತ ಸರ್ವ ಪ್ರಭತಿ ಹರಾಗಮೇ ರಾತ್ರಾಗಮೇ ಪ್ರಲೀಯಂತೆ ತತ್ರೇವ ಅವ್ಯಕ್ತ ಸಂಜ್ಞಕೆ ಭೂತಗ್ರಾಮ ಸಏವಾಯಂ ಭೂತ್ವಾ ಭೂತ್ವಾ ಪ್ರಲೀಯತೆ ರಾತ್ರಾಗಮೇ ಅವಶ್ಯ ಪಾರ್ಥ ಪ್ರಭತಿ ಹರಾಗಮೇ ಪರಸ್ತಸ್ಮಾತ್ ಭಾವೋ ಅನ್ಯೋ ಅವ್ಯಕ್ತೋ ವ್ಯಕ್ತ ಸನಾತನ ಯ ಸರ್ವೇಷು ಭೂತೇಶು ನಶ್ಯಸ್ತು ನ ವಿನಶ್ಯತಿ ಅವ್ಯಕ್ತೋ ಅಕ್ಷರ ಇತ್ಯುಕ್ತಸ್ತಮಃ ಪರಮಾಂ ಗತಿಂ ಯಂ ಪ್ರಾಪ್ಯನ ನಿವರ್ತಂತೆ ತದ್ಧಾಮ ಪರಮಂ ಮಮ ಪುರುಷ ಸಪರ ಪಾರ್ಥ ಭಕ್ತ್ಯ ಲಭ್ಯಸ್ತರನೀಯಂ ಯಸ್ಯ ಅಂತಸ್ಥಾನೆ ಭೂತಾನಿ ಯೇನ ಸರ್ವಮಿದಂ ತತಂ ಯತ್ರ ಕಾಲೇ ತು ಅನಾವೃತ್ತಿಂ ಆವೃತ್ತಿಂ ಚ ಯೋಗಿನಃ ಪ್ರಯತ ಯಂತಿ ತಂ ಕಾಲಂ ವಕ್ಷ್ಯಾಮಿ ಭರತರ್ಷಭ ಅಗ್ನಿಜ್ಯೋತಿರ ಶುಕ್ಲ ಷಣ್ಮಾಸ ಉತ್ತರಾಯಣಂ ತತ್ರ ಪ್ರಯತ ಗಚ್ಚಂತಿ ಬ್ರಹ್ಮ ಬ್ರಹ್ಮವಿದೋ ಜನಃ ಧೂಮೋ ರಾತ್ರಿ ಸ್ಥಿತ ಕೃಷ್ಣ ಷಣ್ಮಾಸ ದಕ್ಷಿಣಾಯನಂ ತತ್ರ ಚಾಂದ್ರಮೋ ಸಂಜ್ಯೋತಿರ್ಯೋಗಿ ಪ್ರಾಪ್ಯ ನಿವರ್ತೆ ಶುಕ್ಲೇ ಕೃಷ್ಣೇ ಗತಿ ಹೀತೆ ಜಗತ ಶಾಶ್ವತಮತಿಂ ಏಕಯಾಯ ತನಾವೃತ್ತಿಂ ಅನೀಯ ಆವರ್ತತೆ ಪುನಃ ನೈತೆ ಶ್ರುತಿ ಪಾರ್ಥ ಜಾನನ್ ಯೋಗಿ ಮುಹಿಂತಿ ಕಷ್ಟನ ತಸ್ಮಾತ್ ಸರ್ವೇಷು ಕಾಲೇಷು ಯೋಗಯುಕ್ತೋ ಭವಾರ್ಜುನ ವೇದೇಶು ಯಜ್ಞೇಶು ತಪಸ್ಸು ಚೈವ ದಾನೇಶು ಪುಣ್ಯಫಲಂ ಪ್ರದಿಷ್ಟಂ ಅತ್ಯತಿ ತತ್ಸರ್ವ ಮಿಲಿತ್ವಾ ಯೋಗಿ ಪರಂ ಸ್ಥಾನ ಮುಪ್ಪೈತಿ ಚಾದ್ಯಂ ಚಾಪ್ಟರ್ ನೈನ್ ಇದಂ ತು ತೇ ಗುಹ್ಯತಮಂ ಪ್ರವಕ್ಷ್ಯಾಮಿನ ಸ್ವೇ ಜ್ಞಾನಂ ವಿಜ್ಞಾನ ಸಹಿತಂ ಯಜ್ಞಾತ್ವಾ ಮೋಕ್ಷಸೇ ಶುಭಾ ರಾಜವಿದ್ಯಾ ರಾಜಗುಹ್ಯಂ ಪವಿತ್ರಂ ಇದಮುತ್ತಮಂ ಪ್ರತ್ಯಕ್ಷಾವಗಮಂ ಧರ್ಮಂ ಸುಸುಖಂ ಕರ್ತುಮವೀಯಂ ಅಶ್ರದ್ಧ ದಾನ ಪುರುಷ ಧರ್ಮಸ್ಯ ಪರಂತಪ ಅಪ್ರಾಪ್ಯ ಮಾಂ ನಿವರ್ತಂತೆ ಮೃತ್ಯು ಸಂಸಾರ ವರ್ತ್ಮನಿ ಮಯಾ ತತಮಿದಂ ಜಗದ ವ್ಯಕ್ತಮೂರ್ತಿನ ಮತ್ಸಾನಿ ಸರ್ವಭೂತಾನಿ ನ ಚಾಹಂ ತೇಷಾವಸ್ಥಿತಃ ನ ಚ ಮತ್ಸಾನಿ ಭೂತಾನಿ ಪಶ್ಯಮಿ ಯೋಗಮೈಶ್ವರಂ ಭೂತಬೃನ್ನ ಚ ಭೂತಸ್ಥೋ ಮಾಮಾತ್ಮ ಭೂತಭಾವನಾ ಯಥಾಕಾಶಸ್ಥಿತೋ ನಿತ್ಯಂ ವಾಯು ಸರ್ವತ್ರ ಗೋಮಹಾನ್ ತಥಾ ಸರ್ವಾಣಿ ಭೂತಾನಿ ಮತ್ಸಾನಿ ಇತ್ಯುಪಧಾರಯ ಸರ್ವಭೂತಾನಿ ಕೌಂತೆಯ ಪ್ರಕೃತಿ ಯಾಂತಿ ಮಾಮಿಕಂ ಕಲ್ಪಕ್ಷಯ ಪುನಸ್ತಾನಿ ಕಲ್ಪಾದೋ ವಿಸೃಜಾಮಿ ಅಹಂ ಪ್ರಕೃತಿಂ ಸ್ವಾಮವಷ್ಟಾಭ್ಯ ವಿಸೃಜಾಮಿ ಪುನಃ ಪುನಃ ಭೂತಗ್ರಾಮ ವಿಮುಖಿಸುವ ವಶಂ ಪ್ರಕೃತಿರ್ವಶೈ ನ ಚ ಮಾಂ ತಾನಿ ಕರ್ಮಾಣಿ ನಿಬದ್ಧಂತಿ ಧಂಜಯ ಉದಾಸೀನ ಉದಾಸೀನ ಮಸಕ್ತಂ ತೇಷು ಕರ್ಮಶು ಮಯ ಅಧ್ಯಕ್ಷೇನ ಪ್ರಕೃತಿ ಸೂರಿತೆ ಸಚರಾಚರ ಹೇತು ನಾನೇನ ಕೌಂತೆಯ ಜಗದ್ವಿ ಪರಿವರ್ತತೆ ಯೋ ಮಾಮ ಅವಜಾನಂತಿ ಮಾಮೂಢ ಮಾಂಶಿಂತನಮಾಶ್ರಿತಂ ಪರಂ ಭಾವಮಜಾನಂತೋ ಮಾಮ ಭೂತ ಮಹೇಶ್ವರಂ ಮೋಘಾಶಾ ಮೋಘಕರ್ಮಣೋ ಮೋಘಜ್ಞಾನ ವಿಚೇತಸ ರಾಕ್ಷಸಿ ಮಾಸುರಿಂ ಚೈವ ಪ್ರಕೃತಿ ಮೋಹಿನಮಾಶ್ರಿತಾಹಂ ಮಹಾತ್ಮನಸ್ತು ಮಾಂ ಪಾರ್ಥ ದೈವೀಂ ಪ್ರಕೃತಿಮಾಶ್ರಿತಾಹ ಭಜತ್ಯನೆನ್ಸು ಜ್ಞಾತ್ವಾ ಭೂತಾದಿ ಮೋಹಿಂ ಸತತಂ ಕೀರ್ತಯಂತೋ ಮಾಮೇತಂತಚತುರ್ವತಃ ನಮಸ್ಯಂತಶ ಮಾಂ ಭಕ್ತ್ಯ ನಿತ್ಯಯುಕ್ತಾ ಉಪಾಸತೆ ಜ್ಞಾನಯಜ್ಞೇನ ಚಾಪ್ಯನ್ಯಜಂತೋ ಮಾಂ ಉಪಾಸತೆ ಏಕತ್ವೇನ ಪೃಥಕ್ತ್ವೇನ ಬಹುಧಾ ವಿಶುತೋ ಮುಖಂ ಅಹಂ ಕರ್ತುರಹಮೇದ್ದಂ ಸದಾಹಮಹಮೌಷಧಂ ಮಂತ್ರೋಹಮಹಮೈವಾಜ್ಯಂ ಅಹಮೇವಾಗಿರಾಹುತಂ ಪಿತಾಹಮಸ್ಯ ಜಗತೋ ಮಾತಾ ದಾತಾ ಪಿತಾಮಹ ಅವೇದ್ಯಂ ಪವಿತ್ರಮೋಂಕಾರ ರುಕ್ಸಾಂ ಯಜುರೇವ ಚ ಗತಿರ್ಭರ್ತಾ ಪ್ರಭುಸ್ಸಾಕ್ಷಿ ನಿವಾಸ ಶರಣಂ ಸುಹೃತ್ ಪ್ರಭವ ಪ್ರಲಯ ಸ್ಥಾನಂ ನಿಧಾನಂ ಬೀಜಮವ್ಯಂ ತಪಾಮ್ಯಹಮಹಮರ್ಷಂ ನಿಗೃಹಾಂ ಉಚಿತಾಂ ಚ ಅಮೃತಂ ಚೈವ ಮೃತ್ಯುಶ್ಚ ಸತಸಚ್ಚಾಹಮರ್ಜುನ ತ್ರೈವಿದ್ಯಾ ಮಾಂ ಸೋಮಪಾಹ ಭೂತ ಪಾಪ ಯಜ್ಞೈರಿಷ್ಟೋ ಸರ್ಗಾತಿಂ ಪ್ರಾರ್ಥಯಂತಿ ತೇ ಪುಣ್ಯಮಾಸಾದ್ಯ ಸುರೇಂದ್ರಲೋಕಂ ಅಶ್ರಾಂತಿ ದಿವ್ಯಾಂತಿ ದೇವೋ ಭೋಗಂ ತೇ ತಂ ಭುಂಕ್ತ್ವಾ ಸ್ವರ್ಗಲೋಕ ವಿಶಾಲಂ ಕ್ಷೀಣೇ ಪುಣ್ಯಮರ್ತ್ಯಲೋಕ ವಿಶಂತಿ ಏವಂ ತ್ರಯೀ ಧರ್ಮಂ ಅನುಪ್ರಪನ್ನ ಗತಾಗತ ಕಾಮಕಾಮಾ ಲಭಂತೆ ಅನನ್ಯಾಶ್ಚಿಂತೆಯಂತು ಮಾಂ ನಿಜನ ಪರಿಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯುಗಕ್ಷೇಮಂ ವಹಾಮ್ಯಹಂ ಯೇಪಿ ಅನ್ಯದೇವತಾ ಭಕ್ತಾ ಯಜಂತೆ ಶ್ರದ್ಧಯಾನಿತಃ ತೇಪಿ ಮಾಮೇವ ಕವಂತೆ ಯಜಂತೆ ಅವಿಧಿಪೂರ್ವಕಂ ಅಹಂ ಹಿ ಸರ್ವಯಜ್ಞಾನಾಂ ಭೂತಾ ಚ ಪ್ರಭುರ್ಯೋ ಚ ನ ತು ಮಾಮಭಿ ಜಾನಂತಿ ತತ್ವೇನ ಹತಶ್ಚವಂತಿ ತೇ ಯಾಂತಿ ದೇವವ್ರತಾ ದೇವಾನ್ ಪಿತೃನ್ ಯಾಂತಿ ಪಿತೃಕೃತಾಃ ಭೂತಾನ್ ಯಾಂತಿ ಭೂತೇಜ್ಯು ಯಾಂತಿ ಮಧ್ಯಾಜಿನೋಪಿ ಮಾಂ ಪತ್ರಂ ಪುಷ್ಪಂ ಫಲಂ ತೋಯಂ ಯೋ ಮೇ ಭಕ್ತ್ಯಾ ಪ್ರೇಚತೆ ತದಹಂ ಭಕ್ತಿ ಬಹುತಂ ಅಶ್ನಾಮಿ ಪ್ರಯತ್ನ ಮನಃ ಯತ್ಕರೋಷೇ ದಶ್ನಾಸೆ ಜೋಸಿ ದುದಾಸೆ ಯತ್ತಪಸ್ಸಿ ಕೌಂತೆ ತತ್ಪುರುಷ ಮದರ್ಪಣಂ ಶುಭಾಶುಭ ಫಲೈರೇ ಮೋಕ್ಷಸಿ ಕರ್ಮಬಂಧನೈ ಸನ್ಯಾಸ ಯೋಗ ಯುಕ್ತಾತ್ಮ ವಿಮುಕ್ತೋ ಮಾಂ ಪೈಷಸಿ ಸಮೋಹಂ ಸರ್ವಭೂತೇಷು ನ ಮೇ ದ್ವೇಷಸಿ ನ ಪ್ರಿಯ ಯೇ ಭಜಂತಿ ತು ಮಾಂ ಭಕ್ತ್ಯಾ ಮಯಿ ತೇಷು ಚಾಪ್ಯಹಂ ಅಪಿ ಚೇತ್ ಸು ದುರಾಚಾರೋ ಭಜತೆ ಮಾಂ ಅನನ್ಯವಾಗ್ ಸಾಧುರೇವ ಸಮಂತವ್ಯ ಸಮ್ಯಕ್ ವ್ಯವಸ್ಥಿತೋ ಸಹ ಕ್ಷಿಪ್ರಂ ಭವತಿ ಧರ್ಮಾತ್ಮ ಶಶ್ವಚ್ಛಂತಿ ನಿಗಚತಿ ಕೌಂತೆಯ ಪ್ರತಿಜಾನೀಹಿ ಮೇ ಭಕ್ತ ಪ್ರಣಶ್ಯತಿ ಮಾಂ ಹಿ ಪಾತ ವಿಪಾಶ್ರಿತೈ ಸ್ವೇಹ ಪಾಪಯೋನ ಸ್ತ್ರೀಯೋ ವೈಶಸ್ತುತ ಶೂದ್ರಸ್ತಿ ಪ್ರಿಯಂತಿ ಪರಾಂಗತಿ ಕಿಂ ಪುನಃ ಬ್ರಾಹ್ಮಣ ಪುಣ್ಯ ಭಕ್ತ ರಾಜಶೇಸ್ತ ಅನಿತ್ಯಮಸುಖಂ ಲೋಕಂ ಪ್ರಾಪ್ಯ ಭಜಸ್ಯ ಮಾಂ ಮನ್ಮನಾಭೋ ಮದ್ಭಕ್ತೋ ಮದ್ಯಾಜಿ ಮಾಂ ನಮಸ್ಕುರು ಮಾಮೇ ವಿಷ್ಣಸಿ ತ್ವಯೋ ಆತ್ಮಾನ ಮತ್ಪರಾಯಣ ಚಾಪ್ಟರ್ ನಂಬರ್ 10 ಭೂಯೈವ ಮಹಾಭಾಹೋ ಶಿವನೇ ಪರಮಂ ಚಹ ಯತ್ತೇ ಪ್ರೇಮಾಣಾಯ ವಕ್ಷ್ಯಾಮಿ ಸ ಕಾಮ್ಯ ನ ಮೇ ವಿದೌ ಸುರಗಣಃ ಪ್ರಭೋ ನಮಃ ಶೇಹಂ ಅಹಮಾದಿರ್ಹಿ ದೇವಾಣಾಂ ಮಹರ್ಷೀಣಾಂ ಚ ಸರ್ವಶಃ ವ್ಯೋಮಾಮಜ ಮನಗಿಂ ಚ ವೇತ್ಯ ಲೋಕಮಹೇಶ್ವರಂ ಅಸಮ್ಮೂಢ ಸಮತ್ವೇಷ ಸರ್ವಭೂ
ಸರ್ವಪಾಪೈಕ್ರಮುಚ್ಯತೆ ಬುದ್ಧಿರ್ಜ್ಞಾನಮಸಮೋ ಕ್ಷಮಾ ಸತ್ಯಂ ದಮ ಶಮಃ ಸುಖಂ ದುಃಖಂ ಭವೋ ಭೋ ಭಯಂ ಚ ಭಯಮೇವ ಚ ಅಹಿಂಸಾ ಸಮತ ತುಷ್ಟಿಸ್ತಪೋದಾನಮಿಶೋಷ ಭವಂತಿ ಭಾವಭೂತಾನಾಂ ಮತ್ತೈವ ಕೃತಜ್ಞತ ಮಹರ್ಷಯ ಸಪ್ತ ಪೂರ್ವೇ ಚತ್ವಾರೋ ಮನೋಸುಧ ಮದ್ಭಾವ ಮಾನಸ ಜಾತ ಯೇಷಾಂ ಲೋಕೆ ಇಮಾಂ ಪ್ರಜನಃ ಏತಾಂ ವಿಭೂತಿ ಯೋಗಂ ಚ ಮಮ ಯೋಗೇತಿ ತತ್ವತಃ ಸೋ ವೈಕಂಪೇನ ಯೋಗೇನ ವಿದ್ಯತೆ ನಾಸ್ತಿತ್ವ ಸಂಶಯಃಂ ಅಹಂ ಸರ್ವಸ್ಯ ಪ್ರಭವೋ ಮತ್ತ ಸರ್ವಂ ಪ್ರವರ್ತತೆ ಇತಿ ಮತ್ವಾ ಭಜಂತೆ ಮಾಂ ಬುಧಾ ಭಾವ ಸಮನ್ವಿತಾಹಂ ಮಚ್ಚಿತ್ತ ಮದ್ಗತ ಪ್ರಾಣ ಬೋಧಯಂತ ಪರಸ್ಪರಂ ಕಥೆಯಂತಶ್ಚ ಮಾಂ ನಿತ್ಯಂ ತುಷ್ಯಂತಿ ಚ ರಮಂಚಿ ರಮಂತಿ ಚ ತೇಷಾಂ ಸತತ ಯುಕ್ತಾನಾಂ ಭಜತಾಂ ಪ್ರೀತಿಪೂರ್ವಕಂ ದದಾಮಿ ಬುದ್ಧಿಯೋಗಂ ತಮ್ಮೇನ ಮಾಂ ಉಪಯಾಂತಿ ತೇ ತೇಷಾಮೇವಾನ ಕಂಪಾರ್ಥಮಹಂ ಅಜ್ಞಾನಜಂ ತಮಃ ನಾಶಯಾಮಾತ್ಮ ಭಾವಸ್ತು ಜ್ಞಾನದೀಪೇನ ವಾಸ್ವತ ಅರ್ಜುನ ಉವಾಚ ಪರಂ ಬ್ರಹ್ಮ ಪರಂ ಧಾಮ ಪವಿತ್ರಂ ಪರಮಂ ಭುವನ್ ಪುರುಷಂ ಶಾಶ್ವತಂ ದಿವ್ಯಂ ಆದಿದೇವಂ ಅಜಂ ವಿಭುಂ ಅಹುಸ್ಕಂ ಋಷೇ ಸರ್ವೇ ದೇವರ್ಷೇ ನಾರದ ಸದಾ ಅಸಿತೋ ದೇವಲೋ ವ್ಯಾಸ ಸ್ವಯಂ ಚೈವ ಬ್ರವೀಷಿ ಮೇ ಸರ್ವೇತರು ತಮ್ಮನ್ಯೇ ಮಾಮದಸಿ ಕೇಶವ ನಹಿ ತೇ ಭಗವನ್ ವ್ಯಕ್ತಂ ವಿದುರ್ದೇವನ ದಾನವಹಂ ಸ್ವಯಮೇವಾತ್ಮನ ಆತ್ಮಾನಂ ವೇತತ್ವಂ ಪುರುಷೋತ್ತಮ ಭೂತ ಭಾವನಾ ಭೂತೇಶ ದೇವ ದೇವ ಜಗತ್ಪತೆ ವಕ್ತುಮರಹಸ್ಯೇನ ದಿವ್ಯಂ ಹ್ಯಾತ್ಮವಿಭೂತಿ ಯಾಭಿರ್ವಿಭೂತಿರ್ಬಿರ್ಲೋಕ ಹನುಮಾನ್ ಸ್ವಾಮ್ಯಾ ಪ್ರತಿಷ್ಠಸಿ ಕಥಂ ವಿದ್ಯಾಮಹಂ ಯೋಗೀ ಸ್ವಾಂ ಸದಾ ಪರಿಚಿಂತೆಯನ್ ಕೇಶು ಕೇಶುಜ ಭಾವೇಶು ಚಿಂತೆಯೋಸಿ ಭಗವನ್ಮಯಂ ವಿಸ್ತರೇಣಾತ್ಮನೋ ಯೋಗಂ ವಿಭೂತಿಂ ಚ ಜನಾರ್ದನ ಭೂಯ ಕಥೆ ತೃಪ್ತಿರ್ಹಿ ಶೃಣ್ವತೋ ನಾಸ್ತಿ ಮೇ ಮೃತಂ ಶ್ರೀ ಭಗವಾನ್ ಉವಾಚ ಹಂತತೆ ಕಥಯಿಷ್ಯಾಮಿ ದಿವ್ಯಾಂ ಹ್ಯಾತ್ಮವಿಭೂತಯ ಪ್ರಧಾನಿತಃ ಪುರುಷೇಶ ನಾಸ್ತ್ಯಂತೋ ವಿಸ್ತರಸ್ಯ ಮೇ ಅಹಮಾತ್ಮ ಗುಡಕೇಶ ಸರ್ವಭೂತಾಶಯ ಸ್ಥಿತ ಅಹಮಾದಿಶ್ಯ ಮಧ್ಯಂಚ ಭೂತಾನಾಮಂತ ಏವ ಚ ಭೂತಾನ ಆದಿತ್ಯಾಣಾಮ ಅಹಂ ವಿಷ್ಣು ಜ್ಯೋತಿಷಾಂ ರವಿರಂಶುನಾಂ ಮರೀಚಿರ್ಮರುತಾಮಸ್ಮಿ ನಕ್ಷತ್ರಾಣಾಮ ಅಹಂ ಶಶಿ ವೇದಾನಾಂ ಸಾಮವೇದೋಸ್ಮಿ ದೇವಾನಾಮಸ್ಮಿ ವಾಸವಹಂ ಇಂದ್ರಿಯಾಣಾಂ ಮನಶ್ಚಾಸ್ಮಿ ಭೂತಾನಾಮಸ್ಮಿ ಚೇತಸ ರುದ್ರಾಣಾಂ ಶಂಕರಶ್ಚಾಸ್ಮಿ ವಿತ್ತೇಶ್ವರಕ್ಷರಕ್ಷಸಾಂ ವಸೂನಾಂ ಪಾವಕಶ್ಚಾಸ್ಮಿ ಮೇರುಷಿಕರಣಾಂ ಅಹಂ ಪುರೋದಸಾಂ ಚ ಮುಖ್ಯಂ ಮಾಂ ವಿದ್ಯೆ ಪಾಠ ಬೃಹಸ್ಪತಿಂ ಸೇನಾನೇಮಹಂ ಸ್ಕಂದ ಸರಸಾಮಸ್ಮಿ ಸಾಗರ ಮಹರ್ಷೀಣ ಮೃಗುರಹಂ ಗಿರಮಸ್ಮಿ ಕಮೇಕಕ್ಷರಂ ಯಜ್ಞಾನಾಂ ಜಪ ಯಜ್ಞೋಸ್ಮಿ ಸ್ಥಾವರಾಣಾಂ ಹಿಮಾಲಯಹಂ ಅಶ್ವತ ಸರ್ವೃಕ್ಷಾಣಾಂ ದೇವರ್ಷೀಣಾಂ ಚ ನಾರದಹಂ ಗಂಧರ್ವಾಣಾಂ ಚಿತ್ರರಥಃ ಸಿದ್ಧಾನಾಂ ಕಪಿಲೋ ಮುನಿಹಿಂ ಉಚ್ಚೈಶ್ರವಸಮಶ್ವಾನಾಂ ವಿದ್ಧಿ ಮಾಂ ಅಮೃತೋದ್ಭವಂ ಐರಾವತಂ ಗಜೇಂದ್ರಾಣಾಂ ನರಾಣಾಂ ಚ ನರಾಧಿಪಂ ಆಯುಧಾನಾಮಹಂ ವಜ್ರಂ ದೀನೂನಾಮಸ್ಮಿ ಕಾಮದ್ ಪ್ರಜನಶ್ಚಾಸ್ಮಿ ಕಂದರ್ಪಃ ಸರ್ಪಾಣಾಮಸ್ಮಿ ವಾಸುಕಿ ಅನಂತಶ್ಚಾಸ್ಮಿ ನಾಗಾಣಾಂ ವರುಣೋ ಯಾದಸಾಮಹಂ ಪಿತೃಣಾಮಾರ್ಯಮಾಚಾಸ್ಮಿ ಮಹಾಸಮೀಮತಾಮಹಂ ಪ್ರಹ್ಲಾದಶ್ಚಾಸ್ಮಿ ದೈತ್ಯಾನಾಂ ಕಾಲಃ ಕಲೇತಾಮಹಂ ಮೃಗಾಣಾಂ ಚ ಲೋಹಂ ಕಯೇತ್ರಿಯಶ್ಚ ಪಕ್ಷೀಣಾಂ ಪವನಃ ಪೌತಾಮಸ್ಮಿ ರಾಮ ಶಸ್ತ್ರಭೃತಾಮಹಂ ಜಶಾನಾಂ ಮಕರಶ್ಚಾಸ್ಮಿ ಶ್ರೋತಸಾಮಸ್ಮಿ ಜಾಹ್ನವಿ ಸರ್ಗಾಣಾಮಾದಿರಂತಶ್ಚ ಮಧ್ಯಂ ಚೈವಾಹಮರ್ಜುನ ಆಧ್ಯಾತ್ಮವಿದ್ಯಾ ವಿಜ್ಞಾನಾಂ ವಾದಃ ಪ್ರವದತಾಮಹಂ ಅಕ್ಷರಾಣಾಮಕಾರೋಸ್ಮಿ ದ್ವಂದ್ವಃ ಸಮಸ್ಯಕಸ್ಯ ಚ ಅಹಮೇವ ಕ್ಷಯಕಾಲೋ ದಾತಾಹಂ ವಿಶ್ವತೋಮುಖಾಂ ಮೃತ್ಯು ಸರ್ವಹರಷ್ಟಾಹಂ ಉಪವಶ್ಚ ಭವಿಷ್ಯತಂ ಕೀರ್ತಿ ಶ್ರೀರ್ವಕ್ಷ ನಾರೀಣಾಂ ಸ್ಮೃತಿರ್ಮೇಧಾ ದ್ಯುತಿಕ್ಷಮಾಂ ಬೃಹತ್ಸಾಮತಾಸಾಂನಾಂ ಗಾಯತ್ರಿ ಚಂದಸಾಮಹಂ ಮಾಸಾನಾಂ ಮಾರ್ಗಶಿಶೋಹಂ ಋತೂನಾಂ ಕುಸುಮಾಕರಹಂ ದ್ಯೂತಂ ಚಲಯತಾಮಸ್ಮಿ ತೇಜಸ್ತೇಜಸ್ವೀನಾಮಹಂ ಜಯೋಸ್ಮಿ ವ್ಯವಸಾಯೋಸ್ಮಿ ಸತ್ವಂ ಸತ್ವೋತಾಮಹಂ ಕೃಷ್ಣೇನಾಂ ವಾಸುದೇವೋಸ್ಮಿ ಪಾಂಡವಾನಾಂ ಧನಂಜಯಾಂ ಮುನೀನಾಮಪ್ಯಹಂ ವ್ಯಾಸ ಕವೀನಾಂ ಉಷಾನಾಂ ಕವಿಃ ದಂಡೋದಮೇ ತಾಮಸ್ಮಿ ನೀತಿರಸ್ಮಿ ಜಿಗೀಷಿತಂ ಮೌನಂ ಚೈವಾಸ್ಮಿ ಗುಹ್ಯಾನಂ ಜ್ಞಾನಂ ಜ್ಞಾನವತಾಮಹಂ ಯಚ್ಚಾಪಿ ಸರ್ವಭೂತಾನಾಂ ಬೀಜಂ ತದಹೋರ್ಜುನಾಂ ನ ತದಸ್ತಿ ವಿನಾಯತ್ ಸನ್ಮಯಾ ಭೂತಂ ಚರಾಚರಂ ನಾಂತೋಸ್ತಿ ಮಮ ದಿವ್ಯಾಣಾಂ ವಿಭೂತೀನಾಂ ಪರಂತಪ ಏತದುದ್ದೇಶತಃ ಪ್ರೋಕ್ತೋ ವಿಭೂತಿರ್ ವಿಸ್ತರೋಮಯಾಂ ಯದ್ಯದ್ವಿಭೂತಿ ಮತ್ಸತ್ವಂ ಶ್ರೀಮದ್ ಊರ್ಜಿತಮೇವ ವ ತತ್ ದೇವಾವಗಚ್ಚತ್ವ ಮಮ ತೇಜೋ ಸಂಭವಾನ್ ಅಥವಾ ಬಹುನೈ ತೇನ ಕಿಂ ಜ್ಞಾತೇನ ತವಾರ್ಜುನ ವಿಷ್ಣಭ್ಯಾಹಮಿದಂ ಕೃಷ್ಣಂ ಏಕಾಂಶಿ ನಸಿತೋ ಜಗತ್ ಚಾಪ್ಟರ್ 11 ಅರ್ಜುನ ವಾಚ ಮದನುಗ್ರಹಾಯ ಪರಮಂ ಗುಹ್ಯಂ ಆಧ್ಯಾತ್ಮ ಸನ್ನಿತಂ ಯತ್ವಯುಕ್ತಂ ವಚಸ್ತೇನ ಮೋಹೋಯ ವಿಗತೋಮಯಂ ಭಾವಪ್ಯಯೋಃ ಭೂತಾನಾಂ ಶ್ರುತೌ ವಿಸ್ತರಶೋಮಯ ತ್ವತ್ತಃ ಕಮಲಪತ್ರಾಕ್ಷ ಮಹಾತ್ಮಂ ಪಿಚಾಯಂ ಏವಮೇತದ್ ಯಥಾರ್ಥ ತ್ವಮಾತ್ಮಾನಂ ಪರಮೇಶ್ವರ ದ್ರಷ್ಟುಮಿಚ್ಛಾಮಿ ತೇ ರೂಪಂ ಐಶ್ವರಂ ಪುರುಷೋತ್ತಮ ಮನ್ಯಸೇದಿ ತಚ್ಚಕ್ಯಂ ಮಯಾ ದ್ರಷ್ಟುಮಿತಿ ಪ್ರಭೋ ತತೋ ಯೋಗೇಶ್ವರೋ ತತೋ ಮೇ ತ್ವಂ ದರ್ಶಯ ಆತ್ಮಾನಮವೇಂ ಶ್ರೀ ಭಗವಾನ್ ವಾಚ ಪಶ್ಯ ಮೇ ಪಾರ್ಥ ರೂಪಾಣಿ ಶತಶೋತ ಸಂಸ್ಕೃಶಾಂ ನಾನಾ ವಿಧಾನಿ ದಿವ್ಯಾನಿ ನಾನಾ ವರ್ಣಾಕೃತೀನಿ ಚ ಪಶ್ಯಾದಿತ್ಯಾನ್ ವಸುನ್ ರುದ್ರನ್ ಅಶ್ವಿನೋ ಮರುತಃ ಬಹೂನ್ಯ ದೃಷ್ಟ ಪೂರ್ವಾಣಿ ಪಶ್ಯಾಶ್ಚರ್ಯಾನಿ ಭಾರತ ಇಹೈಕಸ್ತಂ ಜಗತ್ಕೃಷ್ಣಂ ಪಶ್ಯತೆ ಸುಚರಾಚರಂ ಮಮ ದೇಹೇ ಗುಣಾಕೇಶ ಹೆಚ್ಚಾನೇ ದ್ರಷ್ಟುಮಿಚ್ಛಸಿ ನ ತು ಮಾಂ ಶಕ್ಯತೆ ದ್ರಷ್ಟುಂ ಅನೇನೈವ ಸ್ವಚಕ್ಷುಷ ದಿವ್ಯಂ ದದಾಮಿ ತೇ ಚಕ್ಷುಃ ಪಶ್ಯ ಮೇ ಯೋಗಮೈಶ್ವರಂ ಸಂಜಯ ವಾಚ ಯೇವ ಮುಕ್ತ್ವಾ ತತೋ ರಾಜನ್ ಮಹಾಯೋಗೇಶ್ವರೋ ಹರಿಃ ದರ್ಶಯಾಮಾಸ ಪಾರ್ಥಾಯ ಪರಮಂ ರೂಪಮೈಶ್ವರಂ
ಅನೇಕ ವಕ್ರ ನಯನಂ ಅನೇಕ ಅದ್ಭುತ ದರ್ಶನಂ ಅನೇಕ ದಿವ್ಯಾಭರಣಂ ದಿವ್ಯ ಅನೇಕೋದಿತಾಯುಧಂ ದಿವ್ಯ ಮಾಲ್ಯಾಂಬರಧರಂ ದಿವ್ಯ ಗಂಧಾನುಲೇಪನಂ ಸರ್ವಾಶ್ಚರ್ಯಮಯಂ ದೇವಂ ಅನಂತಂ ವಿಶ್ವತೋಮುಖಂ ದೇವಿ ಸೂರ್ಯಸಹಸ್ರಸ್ಯ ಭವೇದ್ ಯುಗಪದ್ವಿದ್ಯುತ ಯದಿ ಭಾ ಸದೃಶೀ ಸಾ ಸ್ಯಾತ್ ಭಾಸಸ್ತಸ್ಯ ಮಹಾತ್ಮನಃ ತತ್ರೈಕಸ್ಥಂ ಜಗತ್ಕೃಷ್ಣಂ ಪ್ರವಿಭಕ್ತಮನೇಕದಾ ಅಪಶ್ಯದ್ ದೇವದೇವಸ್ಯ ಶರೀರೇ ಪಾಂಡವಸದಾಂ ತತಃ ಸವಿಸ್ಮಯ ವಿಷ್ಣು ಪುಷ್ಟರೋ ಮಾ ಧನಂಜಯ ಪ್ರಣಮ್ಯ ಶಿರಸಾ ದೇವಂ ಕೃತಾಂಜಲಿರಪಾಶತಾಂ ಅರ್ಜುನ ಉವಾಚ ಪಶ್ಯಾಮಿ ದೇವಾನ್ ಸ್ತವದೇವ ದೇಹಿ ಸರ್ವಾಂ ಸತಾಭೂತ ವಿಶೇಷಾಂಗಾನ್ ಬ್ರಹ್ಮಾಣಮೀಶಂ ಕಮಲಾಸನಸ್ಥಂ ಋಷಿಂ ಚ ಸರ್ವಾನುರುಗಾಂ ಚ ದಿವ್ಯಾನ್ ಅನೇಕ ಬಾಹೂದರ ವಕ್ರ ನೇತ್ರಂ ಪಶ್ಯಾಮಿ ತ್ವಾಂ ಸರ್ವತೋನಂತ ರೂಪಂ ನಾಂತಂ ನ ಮಧ್ಯಂ ನ ಪುನಸ್ತವಾದಿಂ ಪಶ್ಯಾಮಿ ವಿಶ್ವೇಶ್ವರ ವಿಶ್ವರೂಪಾಂ ಕಿರೀಟಿನಂ ಗದಿನಂ ಚಕ್ರಹಸ್ತಂ ತೇಜೋ ರಾಶಿಂ ಸರ್ವತೋದೀಪ್ತಿಮಂತಂ ಪಶ್ಯಾಮಿ ತ್ವಾಂ ದುರ್ನೀಕ್ಷಂ ಸಮಂತಾದ್ ದೀಪ್ತಾನಲರ್ಕ ದ್ಯುತಿಮ ಪ್ರಮೇಯಂ ತ್ವಮಕ್ಷರಂ ಪರಮಂ ವೇದಿತವ್ಯಂ ತ್ವಮಸ್ಯ ವಿಶ್ವಸ್ಯ ಪರಂ ನಿಧಾನಂ ತ್ವಮವಿವೇಶ ಶುಕಕರ್ಮ ಗೋಪ್ತಾ ಸನಾತನ ಸ್ವಂ ಪುರುಷೋ ಮತೋ ಮೇ ಅನಾದಿ ಮಧ್ಯಾಂತಂ ಅನಂತ ವೀರ್ಯಂ ಅನಂತ ಬಾಹುಶ ಶಿರುನೇತ್ರಂ ಪಶ್ಯಾಮಿ ತ್ವಾಂ ದೀಪ್ತಹುತಾಶವಕ್ತಂ ಸ್ವತೇಜಸ ವಿಶ್ವಮಿದಂ ತಪಂತಂ ದ್ಯಾವಾ ಪೃಥಿವ್ಯೋರಿದರಂತರಂ ಹಿ ವ್ಯಾಪ್ತಂ ತ್ವಯೇಕೇ ನಿದಿಷ್ಟಶ್ಚ ಸರ್ವಾ ದುಷ್ಟ್ವಾದ್ಭುತಂ ರೂಪಮುಗ್ರಂ ತವೇದಂ ಲೋಕಂ ತ್ರಯಂ ಪ್ರವಿತ್ತಂ ಮಹಾತ್ಮನ್ ಅಮೀಹಿ ತ್ವಾಂ ಸುರಸಂಗ ವಿಶಂತಿ ಕೇಚಿತ್ ಭೀತಾಃ ಪ್ರಾಂಜಲಯ ಗೃಣಂತಿ ಸ್ವಸ್ತಿ ಇತಿ ಉಕ್ತ್ವಾ ಮಹರ್ಷಿ ಸಿದ್ಧಸಂಗಂ ಸ್ತುವಂತಿ ತ್ವಾಂ ಸ್ತುತಿಭಿಃ ಪುಷ್ಕಲಾಭಿಃ ರುದ್ರಾದಿತ್ಯಾ ವಸವ ಯೇ ಚ ಸಾಧ್ಯ ವಿಶ್ವೇಶ್ವಿನೋ ಮರುತಶ್ಚೋಷ್ಮಪಾಶ್ಚ ಗಂಧರ್ವೇಕ್ಷಾ ಸುರಸಿದ್ಧಸಂಗಂ ವೀಕ್ಷಂತೆ ತ್ವಾಂ ವಿಸ್ತುತಾಶ್ಚೈವ ಸರ್ವೇ ರೂಪಂ ಮಹತ್ತೇ ಬಹುವಕ್ರನೇತ್ರಂ ಮಹಾಬಾಹು ಬಹುಬಾಹುರುಪಾದಂ ಬಹುದರಂ ಬಹುದಂ ಶಕರಾಲಂ ದೃಷ್ಟ್ವಾ ಲೋಕಾಃ ಪ್ರವಿತ್ತಿತಸ್ತಾಹಂ ನಭಸ್ಪೃಶಾಂ ದೀಪ್ತಮನೇಕವರ್ಣಂ ವ್ಯಾಪ್ತಾನಂ ದೀಪ್ತವಿಶಾಲನೇತ್ರಂ ದೃಷ್ಟ್ವಾ ಹಿ ತ್ವಾಂ ಪ್ರವಿತ್ತಿತಂತರಾತ್ಮ ಧೃತಿಂ ನ ವಿಂದಾಮಿ ಶಮಂ ಚ ವಿಷ್ಣು ದಂಶಾಕರಾ ನಿಶ್ಚಿತೇ ಮುಖಾನಿ ದೃಷ್ಟ್ವೇವ ಕಾಲಾನಂದ ಸನ್ನಿಭಾನಿ ದಿಶೋ ನ ಜಾನೇ ನರಭೇಶ ಶರ್ಮ ಪ್ರಸೀದ ದೇವೇಶ ಜಗನ್ನಿವಾಸಾಮಿ ಚ ತ್ವಾಂ ಧೃತರಾಷ್ಟ್ರಸ್ಯ ಪುತ್ರಾಂ ಸರ್ವೇ ಸಹ ಏವ ಅವನಿಪಾಲ ಸಂಗೈ ಭೀಷ್ಮದ್ರೋಣಸೂತಪುತ್ರ ಸ್ತುತಾಸೌ ಸಹಸ್ಮಾದೇರಿಪಿ ಯೋದ್ಧಮುಖೈ ವಕ್ರಾಣಿ ತೇ ತ್ವರಮಾಣ ವಿಶಂತಿ ದಂಶಾಕರಾನಿ ಚ ತೇ ಮುಖಾನಿ ಕೇಚಿತ್ ವಿಲಗ್ನಾದಶನಂತರೇಶು ಸಂದೃಶ್ಯಂತೆ ಚೂರ್ಣಿತ ಇತರಂ ಉತ್ತಮಾಂಗೈ ಯಥಾ ನದೀನಾಂ ಬಹುವ ಮುರುಗ ಸಮುದ್ರಮೇವಾಭಿಮುಖಾ ದ್ರವಂತಿ ತಥಾ ತವಾಮಿ ನಕರ್ವೀರ ವಿಶಂತಿ ವಕ್ರಾಣಿ ಅಭಿವಿಜ್ವಲಂತಿ ಯಥಾ ಪ್ರದೀಪ್ತಂ ಜ್ವಲನಂ ಪತಂಗ ವಿಶಂತಿ ನಾಶಾಯ ಸಮೃದ್ಧ ವೇಗ ತಥೈವ ನಾಶಾಯ ವಿಶಂತಿ ಲೋಕಾ ತವಾಪಿ ವಕ್ರಾಣಿ ಸಮೃದ್ಧ ವೇಗ ಲೇಲಿ ಹಸೇಗ್ರಸ್ಮಾನ ಸಮಂತಾನ್ ಲೋಕಾನ್ ಸಮಗ್ರಾನ್ ಉದನುರ್ಜಲೋದ್ಭಿ ತೇಜೋಭಿರಾ ಪೂರ್ವ ಜಗತ್ ಸಮಗ್ರಂ ವಾಸಸ್ತವೋ ಪ್ರತಪಂತಿ ವಿಷ್ಣು ಆಖ್ಯಾ ಹಿ ಮೇ ಕೋ ಭವಾನ್ ಅಗ್ರರೂಪ ನಮೋಸ್ತೆ ದೇವ ವರ ಪ್ರಸೀದ ವಿಜ್ಞಾತುಮಿಚ್ಛಾಮಿ ಭವಂತ ಮಾಧ್ಯಮ ನಹಿ ಪ್ರಜನಾಮಿ ತವ ಪ್ರವೃತ್ತಿಂ ಶ್ರೀ ಭಗವಾನ್ ವಾಚ ಕಾಲೋಸ್ಮಿ ಲೋಕಕ್ಷಯ ಕೃತ್ ಪ್ರವೃದ್ಧೋ ಲೋಕಾನ್ ಸಮಹರ್ತಮಿಹ ಪ್ರವೃತ್ತಃ ಋತೋಪಿ ತ್ವಂ ನ ಭವಿಷ್ಯಂತಿ ಸರ್ವೇ ಏವ ಸ್ಥಿತಃ ಪ್ರತ್ಯನಿಕೇಶಿವೃದ್ಧಃ ತಸ್ಮಾತ್ ತ್ವಮಿತ್ತಿಷ್ಟಯಶೋ ಲಭಸ್ವ ಜಿತ್ವಾ ಶತ್ರುಂ ಭೂಷ್ವರಾಜ್ಯಂ ಸಮುದ್ಧಂ ನಯೋಯಿತೆ ನಿಯತಃ ಪೂರ್ವಮೇವ ನಿಮಿತ್ತ ಮಾತ್ರಂ ಭವಸ್ಸವ್ಯಸಾಚಿನ್ ದ್ರೋಣಂ ಚ ಭೀಷ್ಮಂ ಚ ಜಯದ್ರತಂ ಚ ಕರ್ಣಂ ಸ್ಥಾನ್ಯಾನ್ಯ ಪಿಯೋದ ವೀರಾನ್ ಮಯಾ ಹತಸ್ತಂ ಜಹಿ ಮಾ ವಿತಿಷ್ಠ ಯುದ್ಧಸ್ವ ಜಗ್ತೇ ಸಿರಣೇ ಸಪತ್ನಾನ್ ಸಂದಯ ಸಂಜಯ ಉವಾಚ ಏತ ಶ್ರುತ್ವಾ ವಚನಂ ಕೇಶವಸ್ಯ ಕೃತಾಂಜಲಿ ವೀಪಮಾನ ಕಿರೀಟಿ ನಮಸ್ಕೃತ್ಯ ಭೂಯ ಏವ ಕೃಷ್ಣಂ ಸಗತ್ಯದಾ ಭೀತ ಭೀತಃ ಪ್ರಣಮ್ಯ ಅರ್ಜುನ ಉವಾಚ ಸಾನೇ ಋಷಿಕೇಶ ತವ ಪ್ರಕೀರ್ತ್ಯ ಜಗತ್ ಪ್ರವೃಶ್ಯ ಧನುರ್ಜಿತೆ ಚ ರಕ್ಷಾಂಸಿ ಭೀತಾನಿ ದಿಶೋ ದಿಶೋ ದ್ರವಂತಿ ಸರ್ವೇ ನಮಸ್ಸಿಂದು ಚ ಸಿದ್ಧಸಂಗ ಕಸ್ಮಾಚತ್ವೇ ನ ಮೇರೆನ್ ಮಹಾತ್ಮನ್ ಕರಿಯಸೆ ಬ್ರಹ್ಮಣೋಪಿ ಆದಿಕರ್ತೇ ಅನಂತ ದೇವೇಶ ಜಗನ್ನಿವಾಸಂ ತ್ವಮಕ್ಷರಂ ಸದಸ ತತ್ಪರಂ ಯತ್ ಮಮಾದಿದೇವ ಪುರುಷ ಪುರಾಣ ತ್ವಮಸ್ಯ ವಿಶ್ವಸ್ಯ ಪರಂ ನಿಧಾನಂ ವೇತ್ತಾಸಿ ವೇದ್ಯಂ ಚ ಪರಂ ಚ ತಾಮಾ ತ್ವಯಾ ತತಂ ವಿಶ್ವಮನಂತ ರೂಪಾಂ ವಾಯೋರ್ಯಮಗ್ನಿರ್ವರ್ಣ ಶಶಾಂಕ ಪ್ರಜಾಪತಿ ಸ್ವಂ ಪ್ರಪಿತಾಮಹಶ್ಚ ನಮೋ ನಮಸ್ತೆ ಸುಸಹಸ್ರಕೃತ್ವಃ ಪುನಶ್ಚ ಭೂಯೋಪಿ ನಮೋ ನಮಸ್ತೆ ನಮ ಪುರಸ್ಸಾದ ತಪೃಷ್ಟತಸ್ತೆ ನಮೋಸ್ತುತೆ ಸರ್ವತ ಏವ ಸರ್ವೇ ಅನಂತ ವೀರ್ಯಾಮಿ ತ ವಿಕ್ರಮ ಸ್ವಂ ಸರ್ವಂ ಸಮಾಪ್ನೋಷಿ ತಥೋಸಿ ಸರ್ವಹಂ ಸಕೇತಿ ಮತ್ವ ಪ್ರಸಭಂ ಯದುಕ್ತಂ ಹಿ ಕೃಷ್ಣ ಹಿ ಯಾದವ ಹಿ ಸಕೇತಿ ಅಜಾನತಾ ಮಹಿಮಾನಂ ತವೇದಂ ಮಯಾ ಪ್ರಮಾದ ಪ್ರಣಯೇನ ವಾಪಿ ಹೆಚ್ಚಾವಹಾಸಾರ್ಥಮಸತ್ಕೃತೋಸಿ ವಿಹಾರಶಯಾಸನ ಭೋಜನೇಷು ಏಕೋತ ವಾಪ್ಯಚಿತ ತತ್ಸಮಕ್ಷಂ ತತ್ಕ್ಷಾಮೇ ತ್ವಾಮಹಮ ಪ್ರಮೇಯಂ ಪಿತಾಸಿ ಲೋಕಸ್ಯ ಚರಾಚರಸ್ಯ ತ್ವಮಸ್ಯ ಪೂಜ್ಯಶ್ಚ ಗುರುರ್ಗರೀಯಾನ್ ನ ತ್ವತ್ ಸಮೋಸ್ತೆ ಅಭ್ಯುದಿಗೋ ಕುತೋನ್ಯ ಲೋಕತ್ರಯೇ ಅಪಿ ಅಪ್ರತಿಮ ಪ್ರಭಾವಂ ತಸ್ಮಾತ್ ಪ್ರಣಮ್ಯ ಪ್ರಣಿದಾಯ ಕಾಯಂ ಪ್ರಸಾದಯೇ ತ್ವಾಮಹಮೀಶ ಮೀಡಂ ಪಿತೇವ ಪುತ್ರಸ್ಯ ಸಖೇವ ಸಖ್ಯು ಪ್ರಿಯ ಪ್ರಿಯಾ ಹಸ್ದೇವ ಸೋಡುಂ ಅದೃಷ್ಟಪೂರ್ವಂ ಖುಷಿತೋಷ್ಮಿತಿಷ್ಟ್ವಾ ಭಯೇನ ಚ ಪ್ರವಿತ್ತಂ ಮನೋಮೇ ತದೇವ ಮೇ ದರ್ಶಯ ದೇವ ರೂಪಂ ಪ್ರಸೀದ ದೇವೇಶ ಜಗನ್ನಿವಾಸ ಕಿರೀಟಿನಂ ಗದಿನಂ ಚಕ್ರಹಸ್ತಂ ಇಚ್ಛಾಮಿ ತ್ವಾಂ ದ್ರಷ್ಟುಮಹಂ ತಥೈವ ತೇನೈವ ರೂಪೇಣ ಚತುರ್ಭುಜೇನ ಸಹಸ್ರಬಾಹೋ ಬಹುವಿಶ್ವಮೂರ್ತೆ ಶ್ರೀ ಭಗವಾನ್ ವಾಚ ಮಯಾ ಪ್ರಸನ್ನೇನ ತವಾರ್ಜುನೇದಂ ರೂಪಂ ಪರಂ ದರ್ಶಿತಮಾತ್ಮಯೋಗಾತ್
ತ್ಯಜೋಮಯಂ ವಿಶ್ವಮನಂತಮಾದಿಂ ಎನ್ಮೇ ತ್ವದನ್ನೇನ ನ ದೃಷ್ಟಪೂರ್ವಂ ನ ವೇದಯಜ್ಞಾಧ್ಯೇನಂದಾನೇನ ಚ ಕ್ರಿಯಾಭಿರ್ನ ತೋಪಭಿರುಗ್ರೈ ಏವಂ ರೂಪ ಶಕ್ಯಹಂ ಲೋಕೇ ದ್ರಷ್ಟುಂ ತ್ವದನ್ನೇನ ಕುರು ಪ್ರವೇರಂ ಮಾತೇ ವ್ಯತ ಮಾ ಚ ವಿಮೂಢಭಾವೋ ದುಷ್ಪಾ ರೂಪಂ ಘೋರಮೇರುಮವೇದಂ ವ್ಯಪೇದಭಿಃ ಪ್ರೀತಮನಃ ಪುನಃಸ್ತುಂ ತದೇವ ಮೇ ರೂಪಮಿದಂ ಪ್ರಪಶ್ಯ ಸಂಜಯ ಉವಾಚ ಇತ್ಯರ್ಜುನಂ ವಾಸುದೇವಸ್ತುತೋಕ್ತ್ವಾ ಸ್ವಕಂ ರೂಪಂ ದರ್ಶಯಾಮಾಸ ಭೂಯಹಂ ಆಶ್ವಾಸಯಾಮಾಸ ಚ ಭೀತಮೇನಂ ಭೂತ್ವಾ ಪುನಃ ಸೌಮ್ಯ ಉಪುರ್ಮಹಾತ್ಮನ್ ಅರ್ಜುನ ಉವಾಚ ದೃಷ್ಟ್ವೇದಂ ಮಾನುಷಂ ರೂಪಂ ತವ ಸೌಮ್ಯಂ ಜನಾರ್ದನ ಇದಾನೀಮಸ್ಮಿ ಸಂವೃತಃ ಸ್ಥಿತೇತಃ ಪ್ರಕೃತಿಂ ಗತಃ ಶ್ರೀ ಭಗವಾನ್ ಉವಾಚ ಸುದುರ್ದರ್ಶಮಿದಂ ರೂಪಂ ದೃಷ್ಟವಾನಸಿ ಯನ್ಮಮ ದೇವಾಪ್ಯಸ್ಯ ರೂಪಸ್ಯ ನಿತ್ಯಂ ದರ್ಶನಕಾಂಕ್ಷಿಣಃ ನಾಹಂ ವೇದೇನ ತಪಸಾ ನ ದಾನೇನ ನ ಚೇಜಿಯ ಶಕ್ಯ ಏವಂ ವಿದೋ ದ್ರಷ್ಟುಂ ದೃಷ್ಟವಾನಸಿ ಮಾಮ್ಯತಾಂ ಭಕ್ತ್ಯಾ ತ್ವಾಂ ನನ್ಯ ಶಕ್ಯಂ ಅಹಂ ಏವಂ ವಿದೋರ್ಜುನ ಜ್ಞಾತುಂ ದ್ರಷ್ಟುಂ ಚ ತತ್ವೇನ ಪ್ರವೇಷ್ಟುಂ ಚ ಪರಂತಪಾಂ ಮತ್ಕರ್ಮ ಕೃಣ್ಮತ್ ಪರಮೋ ಮತ್ಪ್ರಸಂಗವರ್ಜಿತ ನಿರ್ವೈರ ಸರ್ವಭೂತೇಷು ಯಸ್ಸ ಮಾಮೇತಿ ಪಾಂಡವಾಂ ಅರ್ಜುನ ಉವಾಚ ಏವಂ ಸತತ ಯುಕ್ತ ಯೇ ಭಕ್ತಸ್ತು ಪರ್ಯುಪಾಸತೆ ಯೇ ಚಾಪ್ಯಕ್ಷರಮವ್ಯಕ್ತಂ ತೇಷಾಂ ಕೇ ಯೋಗವಿತ್ತಮಾಃ ಶ್ರೀ ಭಗವಾನ್ ಉವಾಚ ಅಯ್ಯಾ ವೈಶ್ಯ ಮನೋ ಯೇ ಮಾಂ ನಿತ್ಯಯುಕ್ತ ಉಪಾಸತೆ ಶ್ರದ್ಧೆಯಾ ಪರ್ಯೋಪೇತಸ್ತೆ ಮೇ ತತೋಮತಃ ಯೇ ತ್ವಕ್ಷರಮನಿರ್ದೇಶಂ ಅವ್ಯಕ್ತಂ ಪರ್ಯುಪಾಸತೆ ಸರ್ವತ್ರ ಗಮಚಿಂತ್ಯಂ ಕೂಟಸ್ಥಮಚಲಂತ್ವಂ ಸನ್ನಿಯಮೇಂದ್ರಿಯ ಗ್ರಾಮಂ ಸರ್ವತ್ರ ಸಮಬುದ್ಧೇಹಂ ತೇ ಪ್ರಾಪ್ನುವಂತಿ ಮಾಮೇವ ಸರ್ವಭೂತ ಹಿತೇ ಕಥಾಹಂ ಕ್ಲೇಶೋದಿಕರಸ್ತೇಷಾಂ ಅವ್ಯಕ್ತಾಸತಕ್ಷೇತ್ರಾಂ ಅವ್ಯಕ್ತಾ ಹಿ ಗತಿರ್ದುಃಖಂ ದೇಹವಾಪ್ಯತೆ ಯೇತು ಸರ್ವಾಣಿ ಕರ್ಮಾಣಿ ಮಯಿ ಸನ್ಯಸ್ಯ ಮತ್ಪರಃ ಅನನ್ಯೇನೈವ ಯೋಗೇನ ಮಾಂ ಧ್ಯಾಯಂತ ಉಪಾಸತೆ ತೇಷಾಮಹಂ ಸಮುದ್ಧರ್ತ ಮುಕ್ತಿ ಸಂಸಾರ ಸಾಗರಾತ್ ಭವಾಮಿನ ಚಿರಾತ್ಪಾರ್ಥ ಮಯ್ಯಾವೇಶಿತ ಚೇತಸ ಮಯ್ಯೇವ ಮನಾದ ಸ್ವಮಯಿ ಬುದ್ಧಿಂ ನಿವೇಶಯ ನಿವಸಿಷ್ಯಸಿ ಮಯ್ಯೇವ ಅಥವೃತಂ ನ ಸಂಶಯಃಂ ಅಥ ಚಿತ್ತಂ ಸಮಾಗಾತಂ ನ ಶಕ್ನೋಸಿ ಮಯಿ ಸ್ಥಿರಂ ಅಭ್ಯಾಸ ಯೋಗೇನ ತತೋ ಮಾಮಿಚ್ಛಾತ್ವಂ ಧನಂಜಯ ಅಭ್ಯಾಸೇಪ್ಯ ಸಮರ್ಥೋಸಿ ಅಭ್ಯಾಸೇಪ್ಯ ಸಮರ್ಥೋಸಿ ಯೋಗಮಾನಸಿತ ಅಭ್ಯಾಸೇಪ್ಯ ಸಮರ್ಥೋಸಿ ಮತ್ಕರ್ಮ ಪರಮೋ ಭುವಾ ಮದರ್ಥಮಿ ಕರ್ಮಾಣಿ ಕುರ್ವನ್ ಸಿದ್ಧಿಮವಾಪ್ಸಿ ಅತ ಏತತ ಶಕ್ತೋಸಿ ಕರ್ತು ಮದ್ಯೋಗಮಾಶ್ರಿತಃ ಸರ್ವಕರ್ಮ ಪದತ್ಯಾಗಂ ತಥಾ ಪುರುಷತಾತ್ಮವಾನ್ ಶ್ರೇಯೋಹಿ ಜ್ಞಾನಮಭ್ಯಾಸ ಜ್ಞಾನ ಧ್ಯಾನ ವಿಶಿಷ್ಯತೆ ಧ್ಯಾನಾತ್ ಕರ್ಮ ಪದತ್ಯಾಗಂ ತ್ಯಾಗ ಚಾಂತಿರನಂತರಂ ಅದ್ವೇಷ ಸರ್ವಭೂತಾನಾಂ ಮೈತ್ರಃ ಕರುಣ ಏವ ಚ ನಿರ್ಮಮೋ ನಿರಹಂಕಾರ ಸಮ ದುಃಖ ಸುಖಕ್ಷಮಿ ಸಂತುಷ್ಟ ಸತ್ತಂ ಯೋಗಿ ಯಥಾತ್ಮ ದೃಢನಿಶ್ಚಯ ಮಯಿ ಅರ್ಪಿತ ಮನೋ ಬುದ್ಧಿರಿಯೋ ಮದ್ಭಕ್ತ ಸಮೇಪಿಯಹಂ ಯಸ್ಮಾನ್ನೋ ದ್ವಿಜಿತೆ ಲೋಕೋ ಲೋಕಾನೋ ದ್ವಿಜಿತೆ ಚ ಹರ್ಷಾಮರ್ಷ ಭಯೋದ್ವೇಗರಿ ಮುಕ್ತೋ ಯಸ ಚ ಮೇಪಿಯಹಂ ಅನಪೇಕ್ಷ ಶುಚಿರ್ದಕ್ಷ ಉದಾಸೀನೋ ಗತವ್ಯತಃ ಸರ್ವಾರಂಭ ಪರಿತ್ಯಾಗಿ ಯೋ ಮದ್ಭಕ್ತ ಸಮೇಪಿಯಹಂ ಯೋ ನ ಹೃಷ್ಯತಿ ನ ದ್ವೇಷ್ಟಿ ನ ಶೋಚತಿ ನ ಕಾಂಕ್ಷತಿ ಶುಭಾಶುಭ ಪರಿತ್ಯಾಗಿ ಭಕ್ತಿಮಾನ್ಯ ಸಮೇಪಿಯಹಂ ತಮ ಶತ್ರೌ ಚ ಮಿತ್ರೇ ಚ ತಥಾ ಮಾನಾಪಮಾನಯೋ ಹುಶೀತೋಷ್ಣ ಸುಖ ದುಃಖೇಷು ಸಮಸಂಗ ನಿಯೋಜಿತಃ ತುಲ್ಯ ನಿಂದಾ ಸ್ತುತಿರ್ಮೌನಿ ಸಂತುಷ್ಟೋ ಏನ ಕೇನಚಿತ್ ಅನಿಕೇತ ಸ್ಥಿರಮತಿರ್ಭಕ್ತಿಮಾನೇ ಪಿಯೋ ನರಹಂ ಏತು ಧರ್ಮಾಮೃತಮಿದಂ ಯಥೋಕ್ತಂ ಪರ್ಯುಪಾಸತೆ ಶ್ರದ್ಧದಾನ ಮತ್ಪರಮ ಭಕ್ತಾಸ್ತೆ ಅತೀವ ಮೇ ಪ್ರಿಯಃ ಚಕ್ರಮತ್ತಕಿ ಅರ್ಜುನ ಉವಾಚ ಪ್ರಕೃತಿಂ ಪುರುಷಂ ಚೈವ ಕ್ಷೇತ್ರ ಕ್ಷೇತ್ರಜ್ಞಮೇವ ಚ ಏತದ್ವೇದಿತಮಿಚ್ಛಾಮಿ ಜ್ಞಾನಂ ಜ್ಞೇಯಂ ಚ ಕೇಶವ ಶ್ರೀ ಭಗವಾನ್ ಉವಾಚ ಇದಂ ಶರೀರಂ ಕೌಂತೇಯ ಕ್ಷೇತ್ರಮಿತ್ಯದ್ವಿ ಅಭಿಧೀಯತೆ ಏತದ್ಯೋ ವೇತಿ ತಂ ಪ್ರಾಹು ಕ್ಷೇತ್ರತಮಿತಿ ತದ್ವಿದಹಂ ಕ್ಷೇತ್ರಜ್ಞಂ ಚಾಪಿ ಮಾಮಿದ್ಯ ಸರ್ವಕ್ಷೇತ್ರೇಷು ಭಾರತ ಕ್ಷೇತ್ರ ಕ್ಷೇತ್ರಜ್ಞೆಯೋ ಜ್ಞಾನಂ ಯತ್ತಜ್ಞಾನಂ ಮತಂ ಮಮ ತತ್ಕ್ಷೇತ್ರಮೇಚ ಯಾದೃಚ್ಛ ಯದ್ವಿಕಾರೇತಶ್ಚ ಹೇ ಸಚಯೇತ್ ಪ್ರಭೋಶ್ಚ ತತ್ ಸಮಾಸೇನ ಮೇ ಶೃಣು ಋಷಿಭಿರ್ಬಹುದಾ ಗೀತಂ ಛಂದೋಭಿರ್ವಿಧೇ ಕೃತ ಬ್ರಹ್ಮಸೂತ್ರ ಪದೇಶ್ಚವ ಹೇತು ಮದ್ದರಿ ವಿನಿಶ್ಚಿತೈ ಮಹಾಭೂತಾನಿ ಅಹಂಕಾರೋ ಪಿತಿರವ್ಯಕ್ತ ಏವ ಚ ಇಂದ್ರಿಯಾಣಿ ದಶಕಂ ಚ ಪಂಚಚೇಂದ್ರಿಯ ಗೋಚರಾಹಂ ಇಚ್ಛಾ ದ್ವೇಷಂ ಸುಖಂ ದುಃಖಂ ಸಂಗಾತಶ್ಚೇತನಾ ಬುದ್ಧಿಃ ಏತತ್ ಕ್ಷೇತ್ರಂ ಸಮಾಸೇನ ಸವಿಕಾರಮುದಾಹೃತಂ ಅಮಾನಿತ್ವಂ ಮಡಾಂಬಿತ್ವಂ ಅಹಿಂಸಾ ಕ್ಷಾಂತಿರಾಜಂ ಆಚರ್ಯೋಪಸನಂ ಶೌಚಂ ಸ್ಥೈರ್ಯಮಾತ್ಮ ವಿನಿಗ್ರಹಂ ಇಂದ್ರಿಯಾರ್ಥೇಶ ವೈರಾಗ್ಯ ಮನಃಂಕಾರ ಏವ ಚ ಜನ್ಮ ಮೃತ್ಯು ಜರಾವ್ಯಾಧಿ ದುಃಖ ದೋಷಾನುದರ್ಶನಂ ಅಸಕ್ತಿರನ ವಿಶ್ವಂಗ ಪುತ್ರಧಾರ ಗೃಹಾದಿಷು ನಿತ್ಯಂ ಚ ಸಮಚಿತ್ತತ್ವಂ ಇಷ್ಟಾನಿಷ್ಟೋಪಪತ್ತಿಷು ಮಯಿ ಜನನ ಯೋಗೇನ ಭಕ್ತಿರವಿಭಿಚಾರಿಣೀ ವಿಯುಕ್ತ ದೇಶ ಸೇವಿತ್ವಂ ಅರ್ಥರ್ ಜನ್ಮ ಸಂಸದಿ ಆಧ್ಯಾತ್ಮಜ್ಞಾನ ನಿತ್ಯತ್ವಂ ತತ್ವಜ್ಞಾನಾರ್ಥ ದರ್ಶನಂ ಏತಜ್ಞಾನಂ ಆಧ್ಯಾತ್ಮಜ್ಞಾನ ನಿತ್ಯತ್ವಂ ತತ್ವಜ್ಞಾನಾರ್ಥ ದರ್ಶನಂ ಏತಜ್ಞಾನಮಿತಿ ಪ್ರೋಕ್ತಂ ಅಜ್ಞಾನಂ ಯತತೋ ಅನ್ಯದಾಂ ಜ್ಞೇಯಂ ಯತತ್ರ ವಶಾಮಿ ಯಜ್ಞಾತ್ವಾ ಮೋಕ್ಷಸೇ ಶುಭಾತ್ ಅನಾದಿಮತ್ ಪರಂ ಬ್ರಹ್ಮ ಸತ್ ಅಸದಿತ್ಯುಚ್ಯತೆ ಸರ್ವತಃ ಪಾಣಿಪಾದಂ ತತ್ ಸರ್ವತಃ ಶಿಶುರೋಮುಖಂ ಸರ್ವತಃ ಶ್ರುತಿಮಲ್ಲೋಕೆ ಸರ್ವಮಾವೃತ್ತಿ ತಿಷ್ಠತಿ ಸರ್ವೇಂದ್ರಿಯ ಗುಣವಾಸಂ ಸರ್ವೇಂದ್ರಿಯ ವಿಯೋಜಿತಂ ಅಸಕ್ತಂ ಸರ್ವಭೃಚ್ಚೈವ ನಿರ್ಗುಣಂ ಗುಣಭೋಕ್ತು ಚ ಬಹಿರಂತಶ್ಚ ಭೂತಾನಾಂ ಅಚರಂ ಚರಮೇವ ಚ ಸೂಕ್ಷ್ಮತ್ವಾತ್ ಅವಿಜ್ಞೇಯಂ ದೂರಸ್ಥಂ ಚ ಅಂತಿಕೇ ಚ
avibhaktam ca bhuteshu vibhaktam imachastutvam bhutabhartrucha tadnei mitasishnu pravavishnu cham jyotisham api tadjyotistamasa paramurtyate paramarchyate jnanam jneyam jnanagamyam hridi sarvasapishitam iti kshetram tata jnanam jneyam choktam samasatah madbhaktaye tadvidnyayam adbhavayopapadyate prakritim purusham caiva vidyanadi upaupi vikaransha gunasheva viddhi prakriti sambhavan कार्यकारण कर्तृत्वे हेतु प्रकृति रुच्यते पुरुषः सुख दुःखानां भोक्तृत्वे हेतु रुच्यते पुरुषः प्रकृतिस्थो हि भुङ्क्ते प्रकृतिजान् गुणान् कारणं गुणसङ्गोऽस्य सद्योनिजन्मसु उपद्रष्टानमन्त भक्ता भोक्ता महेश्वरः परमात्मेति चाप्युक्तो देहेऽस्मिन् पुरुषः परः एवं वेति पुरुषः प्रकृतिश्च गुणैः सह सर्वथा वर्तमानोऽपि न स भूयो अभिजायते ध्यानेनात्मनि पश्यन्ति केचिदात्मनात्मानम् अन्ये साङ्ख्येन योगेन कर्मयोगेन चापरे अन्ये तु एवमजानन्त श्रुत्वान्येऽपि उपासते तेऽपि च अत्यन्तेव मृत्युं श्रुतिपरायणः यावत् सञ्जायते किञ्चित् सत्त्वं स्थावरजङ्गमं क्षेत्रक्षेत्रज्ञसंयोग तद्विद्धि भरतर्षभम् समं सर्वेषु भूतेषु तिष्ठन्तं परमेश्वरं विनश्यस्ति अविनश्यन्तं यः पश्यति स पश्यति समं पश्यन् हि सर्वत्र समवस्थितमीश्वरं न हीनस्तात्मनात्मानं ततो याति परां गतिं प्रकृतेव च कर्माणि क्रियमाणानि सर्वशः यः पश्यति तथात्मानं कर्तारं सपश्यति यदा भूतपृथग्भावम् एकस्तमनुपश्यति तत एव च विस्तारं ब्रह्म सम्पत्ति तथा अनादित्वा निर्गुणत्वात् परमात्मा एव अव्ययम् शरीरस्थोऽपि कौन्तेय न करोति न लिप्यते यथा सर्वगतं सौक्ष्म्यदाकाशं नोपलिप्यते सर्वत्रावस्थितो देहे तदात्मा नोपलिप्यते यथा प्रकाशयत्येकः कृष्णं लोकमिमं रविः क्षेत्रं क्षेत्री तथा कृष्णं प्रकाशयति भारत क्षेत्रक्षेत्रज्ञयोरेवम् अन्तरं ज्ञानचक्षुषा भूतप्रकृतिमोक्षं च ये विदुर्यन्ति ते परं च प्रभूति परं भूयः प्रवक्ष्यामि ज्ञानानां ज्ञानमुत्तमं यज्ज्ञात्वा मुने सर्वे परां सिद्धिमितो गताहम् इदं ज्ञानमुपाश्रित्य मम साधर्ममागताहं सर्गेऽपि नोपजायन्ते प्रलये न वितन्त्यते मम योनिर्महद्ब्रह्म तस्मिन् गर्भं ददाम्यहं सम्भव सर्वभूतानि ततो भवति भारतं सर्वभूतानि कौन्तेय प्रकृतिं यान्ति मामिकं कल्पक्षेपनस्थानि सर्वयोनिषु कौन्तेयमूर्ते सम्भवन्ति अहं तासां ब्रह्म महद्योनिर्हं बीजप्रदापिताहं सत्त्वरजस्तमा इति गुणाः प्रकृतिसम्भवाहम् निबध्नन्ति महाबाहो देहे देहि नमोऽयं तत्र सत्त्वं निर्मुनत्वात् प्रकाशकमनामयं सुखसङ्गेन बध्नाति ज्ञानसङ्गेन च नगं रजोरागात्मकमिति कृष्णसङ्गसमुद्भवं तन्निबध्नन्ति कौन्तेय कर्मसङ्गेन देहिनं तमस्त्वज्ञानजमिति मोहनं सर्वदेहिनं प्रमादालस्य निद्राभिस्तं निबध्नाति भारतं सत्त्वं सुखे सञ्जयति रजः कर्माणि भारत ज्ञानमावृति तु तमः प्रमादे सञ्जयितम् रजस्तमश्च विभूयो सत्त्वं भवति भारतं रजः सत्त्वं तमश्चैव तमः सत्त्वं रजस्तदां सर्वद्वारेषु देहेऽस्मिन् प्रकाशोपजायते ज्ञानं यदा तदा विद्यात् विवृद्धं सत्त्वमित्युतां लोभः प्रवृत्तिरारम्भः कर्मणामश्मस्पृहं रजस्येतानि जायन्ते विवृद्धे कुरुनन्द विवृद्धे भरतर्षभम् अप्रकाश प्रवृत्तिश्च प्रमादमोह एव च तमस्येतानि जायन्ते विवृद्धे कुरुनन्दनां यदा सत्त्वं तु प्रवृद्धे प्रलयमयन्ति देहभूत् तदोत्तमिदान् लोकान् मदान् प्रतिपद्यते रजसि प्रलयं गत्वा कर्मसङ्गीषु जायते तदा प्रलिनिस्तमसि मूढयोनिषु जायते कर्मणस्तु कृतस्यापि सात्विकं निर्मलं फलं रजसस्तु पदं दुःखम् अज्ञानं तमसः फलं सत्त्वात् सञ्जायते ज्ञानं रजसो लोभ एव च प्रमादमोहो तमसो भवतो अज्ञानमेव च ऊर्ध्वं गच्छन्ति सत्त्वस्था मध्ये तिष्ठन्ति राजसाहं जगान्यगुणवृत्तिस्तोदो गच्छन्ति तामसाहं नान्यं गुणेभ्यः कर्तारं यदा दृष्टानुपश्यति गुणेभ्यश्च परं वेति मद्भावं सोऽधिगच्छति गुणेभ्यः परं गच्छति नान्यं गुणेभ्यः कर्तारं यदा दृष्टं गुणेभ्यश्च परं वेति मद्भावं सोऽधिगच्छति गुणानेतान् अतीत्यातीन् देहि देहसमुद्भवन् जन्म मृत्युजरा दुःखैर्विमुक्तो अमृतमश्नुते अर्जुन उवाच कैर्लिङ्गे स्त्रीन् गुणानेतान् अतितो भवति प्रभुं कथं चैतान् त्रीन् गुणान् अतिवर्तते किमाचारः कथं चैतान् त्रीन् गुणान् अतिवर्तते श्रीभगवान् उवाच प्रकाशं च प्रवृत्तिं च मोहमेव च पाण्डवा न द्वेषु सम्प्रवृत्तानि निवृत्तानि काङ्क्षति उदासीनमुदासीनं गुणैर्यो न विचलते गुणावर्तन्ते इत्ययं गोवतित्युक्ते नैङ्गतिं समदुःखसुखस्वस्थः समलोषाश्मकाञ्चनः तुल्यप्रिया प्रियो धीरस्तुल्यनिन्दात्मसंस्कृतिः मानापमाने स्तुल्यतुल्यनिकारिपक्षयोः सर्वारम्भप्रीत्यादि गुणातीत स उच्यते मां च यो अविविचारेण भक्तियोगेण सेवते स गुणान् समतीते तान् ब्रह्मभूयाय कल्पते ब्रह्मणो हि प्रतिष्ठाहम् तस्य अव्ययस्य च शाश्वतस्य च धर्मस्य सुखस्थैकान्तिकस्य च चाप्टर् नम्बर् 15
ಊರ್ಧ್ವಮೂಲಂ ಅಧಃಶಾಖಂ ಅಶ್ವತ್ಥಂ ಪ್ರಾಹುರೌ ಎಂ ಚಂದಾಂಸಿ ಯಸ್ಯ ಪರ್ಣಾನಿ ಯಸ್ತಂ ವೇದಸ ವೇದವಿತ್ ಅಧಶ್ಚ ಊರ್ಧ್ವಂ ಪ್ರಶಸ್ತಸ್ಯ ಶಾಖ ಗುಣ ಪ್ರವೃತ್ತ ವಿಷಯ ಪ್ರಬಲಾಃ ಅಧಶ್ಚ ಮೂಲಾನಿ ಅನುಸಂತತಾನಿ ಕರ್ಮಾಣ ಬಂಧಿನಿ ಮನುಷ್ಯ ಲೋಕೆ ನ ರೂಪಮಸ್ಯೇ ತಥೋಪಲಭ್ಯತೆ ನಿತ್ಯಂ ನ ಚಾಗಿರ್ನ ಚ ಸಂಪ್ರತಿಷ್ಠ ಅಶ್ವತ್ಥಮೇನಂ ಸೂರ್ಯೂಢಮೂಲಂ ಅಸಂಗಶಸ್ತ್ರೇಣ ದೃಢೇನ ಚಿತ್ವಂ ತತಃ ಪದಂ ತತ್ ಪರಿಮಾರ್ಗಿತವ್ಯಂ ಯಸ್ಮಿನ್ ಗತಾನ ನಿವರ್ತಂತಿ ಭೂಯ ತಮೇವ ಚಾದ್ಯಂ ಪುರುಷಂ ಪ್ರಪದ್ಯೆ ಯತಃ ಪ್ರವೃತ್ತಿ ಪ್ರಸ್ತುತ ಪುರಾಣಿ ನಿರ್ಮಾಣ ಮೋಹಾದಿತ ಸಂಗ ದೋಷ ಆಧ್ಯಾತ್ಮ ನಿತ್ಯ ಅವಿನಿರುತ್ತ ಕಾಮ ದ್ವಂದ್ವೈ ವಿಮುಕ್ತ ಸುಖ ದುಃಖ ಸಂಗೆ ಗಚ್ಚಂತಪಿ ಅಮೂಢಾ ಪದಮವ್ಯಂ ತತ್ ನ ತತ್ ಭಾಸಯತೆ ಸೂರ್ಯೋ ನ ಶಶಾಂಕೋ ನ ಪಾವಕಃ ಯದ್ಗತ್ವಾ ನ ನಿವರ್ತಂತಿ ತತ್ ಕಾಮ ಪರಮ ಮಮ ಮಮೈವಾಂಶೋ ಜೀವಲೋಕೆ ಜೀವಭೂತ ಸನಾತನ ಮನಃಶಸ್ತ್ರಾಣಿ ಇಂದ್ರಿಯಾಣಿ ಪ್ರಕೃತಿಸ್ಥಾನಿ ಕರ್ಷತಿ ಶರೀರಂ ಯದ ವಾಪ್ನೋತಿ ಯಚ್ಚಾಪಿ ಕಮತೀಶ್ವರ ಗೃಹೀತ್ವೇತಾನಿ ಸಂಯಾತಿ ವಾಯುರ್ಗಂಧಾ ನಿವಾಶಯ ಶ್ರೋತ್ರಂ ಚಕ್ಷು ಸ್ಪರ್ಶನಂ ಚ ರಸನಂ ಗ್ರಾಣಮೇವ ಚ ಅಧಿಷ್ಠಾಯ ಮನಶ್ಚಾಯ ವಿಷಯಾನ್ ಉಪಸೇವತೆ ಉತ್ಕ್ರಾಮಂತಂ ಸುತಂ ವಾಪಿ ಗುಂಜಾನಂ ವಾ ಗುಣಾನ್ವಿತಂ ವಿಮೂಢಾನಾನು ಪಶ್ಯಂತಿ ಪಶ್ಯಂತಿ ಜ್ಞಾನಚಕ್ಷುಷಾಂ ಯೋಗಿನ ಯತಂತೋ ಯೋಗಿ ನಿಶ್ಚಯನ ಪಶ್ಯಂತಿ ಆತ್ಮನೇವ ಸುತಃ ಯತಂತೋಪಿ ಅಕೃತಾತ್ಮನೋ ನಯನಂ ಪಶ್ಯಂತ ಚೇತಸಃ ಯದಾದಿತ್ಯ ಗತಂ ತೇಜೋ ಜಗತ್ ಭಾಸೇತೇ ಕಿಲ ಯಚ್ಚಾಂದ್ರವಸ ಯಚ್ಚಾಗ್ನೌ ತತ್ತೇಜೋ ವಿದ್ಯಮಾನಿಕಂ ಗಾಮ ವಿಷ ಚ ಭೂತಾನಿ ಧಾರಯಮಹಮೋಜಸ ಉಷ್ಣಾಮಿ ಚ ಔಷಧಿ ಸರ್ವ ಸೋಮೋ ಭೂತ್ವ ರಸಾತ್ಮಕಃ ಅಹಂ ವೈಶ್ವಾನರೋ ಭೂತ್ವ ಪ್ರಾಣೀನಾಂ ದೇಹಮಾಶ್ರಿತಃ ಪ್ರಾಣಾಪಾನ ಸಮಾನಿಕ್ತ ಪಚಾಮ್ಯನ್ನಂ ಚತುರ್ವಿಧಂ ಸರ್ವಸ್ಯ ಚಾಹಂ ಹೃದಿ ಸನ್ನಿವಿಷ್ಟೋ ಮತ್ತಃ ಸ್ಮೃತಿರ್ಜ್ಞಾನಮಪೋಹನಂ ಚ ವೇದೇಶ್ಚ ಸರ್ವೈರಹಮೇವ ವೇದ್ಯೋ ವೇದಾಂತಕೃತ್ ವೇದ ವಿದೇವ ಚಾಹಂ ದ್ವಾವಿಮೋ ಪುರುಷೌ ಲೋಕೆ ಕ್ಷರಶ್ಚಕ್ಷರ ಏವ ಚ ಕ್ಷರಸರ್ವಾಣಿ ಭೂತಾನಿ ಕೂಟಸ್ಥೋ ಅಕ್ಷರ ಉಚ್ಯತೆ ಉತ್ತಮ ಪುರುಷಸ್ತನ್ಯಃ ಪರಮಾತ್ಮೇತಿ ಉದಾಹೃತಃ ಯೋ ಲೋಕತ್ರಯಮಾವಿಶ್ಯ ಬಿಭರ್ತವ್ಯೋ ಮಿಶ್ರಿತಃ ಯಸ್ಮಾತ್ ಚರಂ ಅತೀತೋಹಮಕ್ಷರದಪಿ ಚೋತ್ತಮಃ ತೋಸ್ಮಿ ಲೋಕೆ ವೇದೇ ಚ ಪ್ರಥಿತಃ ಪುರುಷೋತ್ತಮಃ ಯೋ ಮಾಮೇವ ಸಮೂಢೋ ಜಾನಾತಿ ಪುರುಷೋತ್ತಮಂ ಸ ಸರ್ವೇ ಭಜತಿ ಮಾಂ ಸರ್ವಭಾವೇನ ಭಾರತ ಇದೆ ಗುಹ್ಯತಮಂ ಶಾಸ್ತ್ರಂ ಇದಮುಕ್ತಂ ಮಯಾನಗಂ ಏತದ್ಬುದ್ಧ್ಯಾ ಬುದ್ಧಿಮಾನ್ ಸ್ಯಾತ್ಕೃತಕುಪ್ತಶ್ಚ ಭಾರತಾಂ ಚಾಪ್ಟರ್ ನಂಬರ್ 16 ಅಭಯಂ ಸತ್ವ ಸಂಶುದ್ಧಿ ಜ್ಞಾನ ಯೋಗ ದ್ವಯ ಸ್ಥಿತಿ ದಾನಂದಮಶ್ಚ ಯಜ್ಞಶ್ಚ ಸ್ವಾಧ್ಯಾಯ ಸ್ತಪ ಆಚಂ ಅಹಿಂಸಾ ಸತ್ಯಂ ಅಕ್ರೋಧ ಸ್ತ್ಯಾಗ ಶಾಂತಿರ ಪೈಶುನಂ ದಯಾಭೂತೇಶು ಅನುವರುತ್ತಂ ಮಾತಾಂ ವೀರಚಾಪಲಂ ತೇಜಕ್ಷಮಾದುತಿ ಶೌಚಂ ಅದ್ರೋಹೇನಾತಿ ಮಾನಿತ ಭವಂತಿ ಸಂಪದಂ ದೈವಿಮ ವಿಜಾತಸ್ಯ ಭಾರತಂ ತಂಬೋದರ್ಪೋ ವಿಪಾನಶ್ಚ ಕ್ರೋಧ ಪಾರುಷ್ಯಮೇವ ಚ ಅಜ್ಞಾನಂ ಚಾವಿ ಜರ್ದಸ್ಯ ಪಾತ ಸಂಪದಮಾಶ್ರಿಯಂ ದೈವಿ ಸಂಪತಿ ಮೋಕ್ಷಾಯ ನಿಬದ್ಧಾಯ ಆಶ್ರೀಮತಃ ಮಾಶು ಚ ಸಂಪದಂ ದೈವೀಂ ಅಭಿಜಾತೋಸಿ ಭಾರತ ದ್ವೌ ಭೂತ ಸರ್ಗೋ ಲೋಕೇಸ್ಮಿನ್ ದೈವ ಅಸುರ ಏವ ಚ ದೈವ ವಿಸ್ತರ್ಷಂ ಪ್ರೋಕ್ತೋ ಆಸುರಂ ಪಾತಮೇಶುನು ಪ್ರವೃತ್ತಿಂ ಚ ನಿವೃತ್ತಿಂ ಚ ನ ಜನಾ ವಿದುರಸುರಾಹ ನ ಶೌಚಂ ನ ಚಾಪಿ ಆಚಾರೋ ನ ಸತ್ಯಂ ತೇಷು ವಿದ್ಯತೆ ಅಸತ್ಯಮ ಪ್ರತಿಷ್ಠಂ ತೇ ಜಗರಾಹುರನೀಶ್ವರಂ ಅಪರಸ್ಪರ ಸಂಭೂತಂ ಕಿಮನ್ಯತ್ ಕಾಮಹೈತುಕಂ ಏತಾನ್ ದೃಷ್ಟಿಮಷ್ಟಾಭ್ಯ ನಷ್ಟಾತ್ಮನಾಲ್ಪಬುದ್ಧೇಹಂ ಪ್ರಪವಂತ್ಯುಗ್ರಕರ್ಮಣ ಕ್ಷಯೈ ಜಗತೋ ಅಹಿತಾಹಂ ಕಾಮಮಾಶ್ರಿತ್ಯ ದುಷ್ಪುರಂ ದಂಭಮಾನಮದಾನಿತಾಹಂ ಮೋಹಾನ್ ಬ್ರೂಹಿತ್ವಾ ಸತ್ಕಾಹಂ ಪ್ರವರ್ತಂತಿ ಅಶುಚಿರತಾಹಂ ಚಿಂತಾಮ ಪರಿಮೇಯಂ ಕಲ್ಯಾಂತಂ ಉಪಾಶ್ರಿತಃ ಕಾಮೋಪಭೋಗ ಪರಮ ಏತಾವದಿ ನಿಶ್ಚಿತಾಹಂ ಆಶಾಪಾಶಶತೈರ್ಬದ್ಧ ಕಾಮಕ್ರೋಧಪರಾಯಣಂ ಇಹಂತೆ ಕಾಮಭೋಗಾರ್ಥಂ ಅನ್ಯೇನ ಅರ್ಥಸಂಚಯನ್ ಇದಮದ್ಯ ಮಯಾ ಲಬ್ಧಂ ಇಮಂ ಪ್ರಾಪ್ಸೇ ಮನೋರಥಂ ಇದಮಸ್ತಿ ಮೇ ಭವಿಷ್ಯತಿ ಪುನರ್ಧನಂ ಅಸೌ ಮಯಾ ಹತಶತ್ರು ಹನಿಷೇ ಚಾಪರವನಪಿ ಈಶ್ವರೋಹಮಹಂ ಭೋಗಿ ಸಿದ್ಧೋಹಂ ಬಲವಾನ್ ಸುಖಿ ಆಡಿಯೋಪಿ ಜನಾವಾನ್ ಅಸ್ಮಿ ಕೋನ್ಯೋಸ್ತಿ ಸದೃಶೋಮಯಂ ಯಕ್ಷೇ ದಾಸ್ಯಾಮಿ ಮೋದಿಷ್ಯೇ ಈತೇ ಜ್ಞಾನ ವಿಮೋಹಿತಹಂ ಅನೇಕ ಚಿತ್ತ ವಿಭ್ರಾಂತ ಮೋಹಜಲ ಸಮಾವೃತಾಹಂ ಪ್ರಸಕ್ತಾಹ ಕಾಮಭೋಗೇಶು ಪತಂತಿ ನರಕೆ ಅಶುಚೌ ಆತ್ಮಸಂಭಾವಿತ ಸ್ತಬ್ಧ ಜನಮಾನಮದಾನಿತಾಹಂ ಯಜಂತೆ ನಾಮ ಯಜ್ಞೈಸ್ತೆ ತಂಪೇನ ವಿಧಿಪೂರ್ವಕಂ ಅಹಂಕಾರಂ ಬಲಂ ದರ್ಪಂ ಕಾಮಂ ಕ್ರೋಧಂ ಚ ಸಂಶ್ರಿತಾಹಂ ಮಾಮಾತ್ಮ ಪರದೇಹೇಷು ಪ್ರದ್ವಿಷಂತೋ ಅಪಿ ಸೂಯಕಾಹಂ ತಾನಹಂ ದ್ವಿಷತಃ ಕ್ರೂರಾನ್ ಸಂಸಾರೇಷು ನರಾದಮಾನ್ ಕ್ಷಿಪಾಮಿ ಅಜಸ್ರಾಂ ಅಶುಭಾನ್ ಅಸುರೇಶ್ವೇವ ಯೇನಿಷು ಆಸುರಿಂ ಯೋನಿ ಮಾಪನ್ನ ಮೂಢಾ ಜನ್ಮ ಜನ್ಮನಿ ಮಾಮ ಪ್ರಾಪ್ಯೈವ ಕವಂತೆ ಯತಥೋ ಯಾಂತಿ ದಮಾಂ ಗತಿಂ ತ್ರಿವಿಧಂ ನರಕಸ್ಯೇದಂ ದ್ವಾರಂ ನಾಶನಮಾತ್ಮನಹಂ ಕಾಮಕ್ರೋಧ ಸುತಾ ಲೋಭ ತಸ್ಮಾದೆ ತತ್ರಯಂ ತ್ಯಜೆ ಏತೈರ್ ವಿಮುಕ್ತಃ ಕೌಂತೆಯ ತಮೋದ್ವಾರೇ ಸ್ಥಿಭಿರ್ನರಹಂ ಆಚರಿತ್ಯಾತ್ಮನಃ ಶ್ರೇಯಸ್ತಥೋ ಯಾತಿ ಪರಾಂಗತಿಂ ಯೇ ಶಾಸ್ತ್ರವಿದು ಮುಸೃಜ್ಯ ವರ್ತತೆ ಕಾಮಕಾರತಃ ನ ಸ ಸಿದ್ಧಿಮವಾಪ್ನೋದಿ ನ ಸುಖಂ ನ ಪರಾಂಗತಿಂ ತಸ್ಮಾತ್ ಶಾಸ್ತ್ರ ಪ್ರಮಾಣಂತೆ ಕಾರ್ಯ ಕಾರ್ಯ ವ್ಯವಸ್ಥಿತೋ ಜ್ಞಾತ್ವಾ ಶಾಸ್ತ್ರ ವಿಧಾನೋಕ್ತಂ ಕರ್ಮ ಕರ್ಮ ಕರ್ತುಮಿಹಾಹಸೀಂ ಚಾಪ್ಟರ್ 17 ಅರ್ಜುನ ಉವಾಚ ಯೇ ಶಾಸ್ತ್ರವಿದು ಮುಸೃಜ್ಯ ಯಜಂತೆ ಶ್ರದ್ಧಯಾನ್ವಿತಃ ತೇಷಾಂ ನಿಷ್ಠಾ ತು ಕಾ ಕೃಷ್ಣ ಸತ್ವಮಹೋ ರಜಸ್ತಮಃ ಶ್ರೀ ಭಗವಾನ್ ಉವಾಚ ತ್ರಿವಿಧಾ ಭವತಿ ನಿಷ್ಠಾ ದೇಹೀನಾಂ ಸಾ ಸ್ವಭಾವ ಚ ಸಾತ್ವಕೀ ರಾಜಸಿ ಚೈವ ತಾಮಸಿ ಚೇತಿ ತಾಂ ಶೃಣು
ಶ್ರದ್ಧಾ ಸತ್ವಾನುರೂಪ ಸರ್ವಸ್ಯ ಶ್ರದ್ಧಾ ಭವತಿ ಭಾರತಂ ಶ್ರದ್ಧಾಮಯೋ ಅಯಂ ಪುರುಷ ಯೋ ಯಚ್ಛ್ರದಃ ಯಯೇವ ಸಹಂ ಯಜಂತೆ ಸಾತ್ವಿಕಾ ದೇವಾನ್ ಯಕ್ಷ ರಕ್ಷಾಂಸಿ ರಾಜಸಾಹಂ ಪ್ರೇತಾನ್ ಭೂತಗಣಾಂಚನ್ ಯಜಂತೋ ತಾಮಸಾ ಜನಾಹಂ ಅಶಾಸ್ತ್ರವಿಹಿತಂ ಘೋರಂ ತಪ್ಯಂತೆ ಏತಪೋ ಜನಾಹಂ ತಂಬಾಹಂಕಾರ ಸಂಯುಕ್ತ ಕಾಮರಾಗ ಬಲಾನ್ವಿತಃ ಕರ್ಷಯಂತಃ ಶರೀರಸ್ಥಂ ಭೂತಗ್ರಾಮಚೇತಸ ಮಾಂ ಚೈವಂತಃ ಶರೀರಸ್ಥಂ ತಾನ್ಯಾಸುರ ನಿಶ್ಚಯನ್ ಆಹಾರಸ್ತಿ ಸರ್ವಸ್ಯುತಿ ಪ್ರಿಯ ಯಜ್ಞಸ್ತಪಸ್ಸು ದಾನಂ ತೇಷಾಂ ವೇದಮಿಮಂ ಶೃಣು ಆಯುಸತ್ವಬಲಾರೋಗ್ಯ ಸುಖ ಪ್ರೀತಿವರ್ಧನ ತಸ್ಯಾಸ್ನಿಗ್ಧಾಸ್ತಿ ರಾಹುದ್ಯ ಆಹಾರ ಸಾತ್ವಿಕ ಪ್ರಿಯ ಕಟ್ವಾಂ ಲಲವಣ ಅತಿಶ ತೀಕ್ಷ್ಣ ಗುಚ್ಛ ಉದಾಹಿನಂ ಆಹಾರ ರಾಜಸ ಶ್ರೇಷ್ಠ ದುಃಖ ಶುಕಾಮಯ ಪ್ರದಾಹ ಯಾತಯಾಮಂ ಗತರ ಸಂಪೂತಿ ಪರಿಶಿತಂ ಚೇ ಉಚ್ಛಿಷ್ಟಂ ಇಚ್ಛಾಮೇದ್ಯಂ ಭೋಜನಂ ತಾಮಸ ಪ್ರಿಯಂ ಅಪಲಾಕಾಂಕ್ಷಿ ವಿಧಿದೃಷ್ಟೋಯಜಿ ತೈಷ್ಠವ್ಯಮೇವೇತಿ ಮನಃ ಸಮಾದಾಯ ಸ ಸಾತ್ವಿಕಾಹಂ ಅಭಿಸಂದಾಯ ತುಕಲಂ ದಂಭಾರ್ಥಮಿ ಚೈವೇ ಯುಜ್ಯತೆ ಭರತ ಶ್ರೇಷ್ಠ ತಂ ಯಜ್ಞಂ ವಿಧಿರಾಜಸಂ ವಿಧಿಹೀನಮ ಸೃಷ್ಟಾನ ಮಂತ್ರಹೀನಮ ದಕ್ಷಿಣಂ ಶ್ರದ್ಧಾವಿರಹಿತಂ ಯಜ್ಞಂ ತಾಮಸಂ ಪರಿಚಕ್ಷಿತೆ ದೇವದ್ವಿಜ ಗುರು ಪ್ರಾರ್ಥ ಪೂಜನಂ ಶೌಚಮಾರ್ಥಂ ಬ್ರಹ್ಮಚರ್ಯಂ ಅಹಿಂಸಾ ಚ ಶಾರೀರಂ ತಪ ಉಚ್ಯತೆ ಅನುದ್ವೇಗಕರಂ ವಾಕ್ಯಂ ಸತ್ಯಂ ಪ್ರೀತಿಂ ಚೇತ್ ಸ್ವಾಧ್ಯಾಯಾಭ್ಯಸನಂ ಚೈವ ವಾಗ್ಮಯಂ ತಪ ಉಚ್ಯತೆ ಮನಃ ಪ್ರಸಾದ ಸೌಮ್ಯತ್ವಂ ಮೌನಮಾತ್ಮ ವಿನಿಗ್ರಹಂ ಭಾವಸಂಶುದ್ಧಿರಿತ್ಯೇತತ್ ತಪೋ ಮಾನಸಮುಚ್ಯತೆ ಶ್ರದ್ಧಯಾ ಪರಯ ತಪ್ತಂ ತಪಸ್ತ ತ್ರಿವಿಧಂ ನರೈಂ ಅಪಲಾಕಾಂಕ್ಷಿ ವಿರ್ಯುಕ್ತೈ ಸಾತ್ವಿಕಂ ಪರಿಚಕ್ಷತೆ ಸತ್ಕಾರಮಾನ ಪೂಜಾರ್ಥಂ ತಪೋ ದಂಭೇನ ಚೈವೇತ್ ಯುಜ್ಯತೆ ಭರತಶ್ರೇಷ್ಠ ತಂ ಯಜ್ಞಂ ವಿದ್ಯರಾಜ ಸಂಮೂಢಗ್ರಾಹಿಣಾತ್ಮನ ಯತ್ಪೀಡಯ ಕ್ರಿಯತೆ ತಪಃ ಪರಸ್ಯೋತ್ಸದನಾರ್ಥಂ ವತ್ತತ್ತಾಮಸಮುದಾಹೃತಂ ದಾತವ್ಯಮಿತಿ ಯದ್ದಾನಂ ದೀಯತೆ ಅನುಪಕಾರಿಣೇ ದೇಶೇ ಕಾಲೇ ಚ ಪಾತ್ರೇ ಚ ತದ್ದಾನಂ ಸಾತ್ವಿಕಂ ಸುತಂ ಯತ್ತು ಪ್ರತ್ಯುಪಕಾರಾರ್ಥಂ ಫಲಮುದ್ದಿಶ್ಯ ವಾ ಪುನಃ ದೀಯತೆ ಚ ಪರಿಕ್ಲಿಷ್ಟಂ ತದ್ದಾನಂ ರಾಜಸಂ ಸುತಂ ಅದೇಶ ಕಾಲೇ ಯದ್ದಾನಂ ಅಪಾತ್ರೇ ಭಿಷ್ಟ ದೀಯತೆ ಅಸತ್ಕೃತ್ಮ ವಜ್ಞಾತಂ ತತ್ತಾಮಸಮುದಾಹೃತಂ ಓಂ ಸತ್ಸದಿ ನಿರ್ದೇಶೋ ಬ್ರಹ್ಮಣಿ ಸ್ತ್ರೀ ಮತಃಂ ಬ್ರಾಹ್ಮಣಸ್ತೇನ ವೇದಶ್ಚ ಯಜ್ಞಶ್ಚ ವೀತಃ ಪುರಾಂ ತಸ್ಮಾದ್ ಓಂ ಇತ್ಯುದಾಹೃತ್ಯ ಯಜ್ಞದಾನ ತಪಃ ಕ್ರಿಯಹಂ ಪ್ರವರ್ತಂತೆ ವಿಧಾನೋಕ್ತಃ ಸತ್ತಂ ಬ್ರಹ್ಮವಾದಿನಂ ತದಿತ್ಯನಿಭಿಸಂದಾಯ ಪದಂ ಯಜ್ಞ ತಪಃ ಕ್ರಿಯಃ ದಾನ ಕ್ರಿಯಶ್ಚ ವಿವಿಧಾಃ ಕ್ರಿಯಂತೆ ಮೋಕ್ಷ ಕಾಂಕ್ಷಿಭಿಃ ಸದ್ಭಾವೇ ಸಾಧು ಭಾವಿ ಚ ಸದಿತ್ಯ ಪ್ರಯುಜ್ಯತೆ ಪ್ರಶಸ್ತೆ ಕರ್ಮಣಿ ತಥಾ ಸಚ್ಛದ್ದಃ ಪಾರ್ಥ ಉಚ್ಯತೆ ಯಜ್ಞೇ ದಾನೇ ತಪಸಿ ಚ ಸದಿತಿ ಚೋಚತೆ ಕರ್ಮ ಚೈವ ತದರ್ಥೇಯಂ ಸದಿತ್ಯ ಅಭಿದೀಯತೆ ಅಶ್ರದ್ಧಯಾ ಹುತಂ ದತ್ತಂ ತಪಸ್ತಂ ಕೃತಂ ಚೇತ್ ಅಸದಿತ್ಯುಚ್ಯತೆ ಪಾರ್ಥ ನ ಚ ತತ್ಪ್ರೀತಿ ನೋಯಿಹಾಂ ಚಕ್ರ ನಂಬರ್ 18 ಸನ್ಯಾಸಸ್ಯ ಮಹಾಬಾಹೋ ತತ್ವಂ ಇಚ್ಛಾಮಿ ವೇದಿತಂ ತ್ಯಾಗಸ್ಯ ಚ ಋಷಿಕೇಶ ಕೃತಕೇಶಿ ನಿಷೂದನಾಂ ಶ್ರೀ ಭಗವಾನ್ ಉವಾಚ ಕಾಮ್ಯಾಣಾಂ ಕರ್ಮಣಾಂ ನ್ಯಾಸಂ ಸನ್ಯಾಸಂ ಕವ್ಯೋ ವಿದುಃ ಸರ್ವಕರ್ಮ ಫಲತ್ಯಾಗಂ ರಾಹುಸ್ತ್ಯಾಗಂ ವಿಚಕ್ಷಣಾಂ ತ್ಯಾಜ್ಯಂ ದೋಷವದಿತ್ಯೇಕೈ ಕರ್ಮ ಪ್ರಾಹುರ್ಮಣೀಶಿನಾಂ ಯಜ್ಞದಾನ ತಪಕರ್ಮನ ತ್ಯಾಜ್ಯಮಿತಿ ಚಾಪರೇಂ ನಿಶ್ಚಯಂ ಶೃಣುಮೇ ತತ್ರ ತ್ಯಾಗೋ ಭರ್ತಸದ್ದಮ ತ್ಯಾಗೋ ಹಿ ಪುರುಷ ತ್ಯಾಗ ತ್ರಿವಿಧ ಸಂಪ್ರಕೀರ್ತಿತಃಂ ಯಜ್ಞದಾನ ತಪಕರ್ಮನ ತ್ಯಾಜ್ಯಂ ಕಾರ್ಯಮೇವ ತತ್ ಯಜ್ಞೋದಾನಂ ತಪಶ್ಚೈವ ಪಾವನಾನಿ ಮುನಿ ಮನೀಷಿಣಾಂ ಏತಾನ್ಯಾಪಿ ತು ಕರ್ಮಾಣಿ ಸಂಗಂ ತ್ಯಕ್ತ್ವಾ ಫಲಾನಿ ಚ ಕರ್ತವ್ಯಾನೀತಿ ಮೇ ಪಾರ್ಥ ನಿಶ್ಚಿತಂ ಮತಮುತ್ತಮಂ ನೇತಸ್ಯ ತು ಸನ್ಯಾಸಃ ಕರ್ಮಣೋ ನೋಪಪದ್ಯತೆ ಮೋಹಾತಸ್ಯ ಪರಿತ್ಯಾಗಃ ತಾಮಸಃ ಪರಿಕೀರ್ತಿತಃ ದುಃಖಮಿತ್ಯೇವ ಯತ್ಕರ್ಮ ಕಾಯಕ್ಲೇಶ ಭಯತ್ಯಜತ್ ಸ ಕೃತ್ವಾ ರಾಜ ಸಂತ್ಯಾಗಂ ನೈವ ತ್ಯಾಗಫಲಂ ಲಭೇತ್ ಕಾರ್ಯಮಿತ್ಯೇವ ಯತ್ಕರ್ಮ ನಿಯತಂ ಕ್ರಿಯತೇ ವಿನಾ ಸಂಗಂ ತ್ಯಕ್ತ್ವಾ ಫಲಂ ಚೈವ ಸತ್ಯಾಗೋ ಸಾತ್ವಿಕೋ ಮತಃಂ ನ ದ್ವೇಷ ಕುಶಲಂ ಕರ್ಮ ಕುಶಲೇ ನಾನುಷಜತೆ ತ್ಯಾಗೇ ಸತ್ವ ಸಮಾವಿಷ್ಟೋ ಮೇಧಾವಿ ಚಿನ್ನ ಸಂಶಯಂ ನಹಿ ದೇಹ ಭುಕ್ತಾ ಶಕ್ಯಂ ತ್ಯಕ್ತುಂ ಕರ್ಮಣ್ಯಶೇಷಃ ಯಸ್ತು ಕರ್ಮ ಫಲ ತ್ಯಾಗೇ ಸತ್ಯಾಗೀತ್ಯಭಿಧೀಯತೆ ಅನಿಷ್ಟಮಿಷ್ಟಂ ಇಷ್ಟಂ ಚ ತ್ರಿವಿಧ ಕರ್ಮಣ ಫಲಂ ಭವತಃ ತ್ಯಾಗಿನಂ ಪ್ರೇತಿ ನ ತು ಸನ್ಯಾಸಿನಂ ಕ್ವಚಿತ್ ಪಂಚಯಿತಾನಿ ಮಹಾಬಾಹೋ ಕಾರಣಾನಿ ನಿಬೋಧಮೇ ಸಾಂಖ್ಯೀಕೃತಾಂತ್ಯ ಪ್ರೋಕ್ತಾನಿ ಸಿದ್ಧೇ ಸರ್ವಕರ್ಮಣಾಂ ಅಧಿಷ್ಠಾನಂ ತಥಾ ಅಧಿಷ್ಠಾನಂ ತಥಾ ಕರ್ತಾ ಕರ್ಣಂ ಚ ಕೃತಜ್ಞಂ ವಿವಿಧೈಶ್ಚ ಕೃತಜ್ಞೇಶ ತೈವಂ ಚೈವ ಪ್ರಪಂಚನೋ ಶರೀರ ವಾಗ್ಮನೋ ವಿನಿಯಕರ್ಮ ಪ್ರಾರಭತೇ ನರಃ ನ್ಯಾಯಂ ವಾ ವಿಪರೀತಂ ವಾ ಪಂಚೇತಿ ತಸ್ಯ ಹೇತವಹಂ ತತ್ರೈವಂಸತಿ ಆತ್ಮಾನಂ ಕರ್ತಾರ ತತ್ರೈವಂಸತಿ ಕರ್ತಾರಂ ಆತ್ಮಾನಂ ಕೇವಲಂ ತ್ಯಹಂ ಯಃ ಪಶ್ಯತಿ ಅಕೃತ ಬುದ್ಧಿತ್ವಾ ನ ಸ ಪಶ್ಯತಿ ದುರ್ಮತಿಃ ಯಸ್ಯ ನಾಹಂಕೃತೋ ಭಾವೋ ಬುದ್ಧಿರ್ಯಸ್ಯ ನ ಲಿಪ್ಯತೆ ಅತ್ವಾಪಿ ಸೈಮಾನ್ ಲೋಕಾನ್ ನಹಂತಿ ನ ನಿಬದ್ಯತೆ ಜ್ಞಾನಂ ಜ್ಞೇಯಂ ಪರಿಜ್ಞಾತ ತ್ರಿವಿಧ ಕರ್ಮಚೋದನಂ ಕರಣಂ ಕರ್ಮ ಕರ್ತೇತಿ ತ್ರಿವಿಧ ಕರ್ಮ ಸಂಗ್ರಹಂ ಜ್ಞಾನಂ ಕರ್ಮ ಚ ಕರ್ತಾ ಚ ತ್ರಿತೈವ ಗುಣಭೇದಃ ಪ್ರೋಚ್ಯತೆ ಗುಣಸಾಂಖ್ಯೇನ ಯಾವತ್ ಶೃಣುತಾನ್ಯಪೀಂ ಸರ್ವಭೂತೇಷು ಏನೈಕಂ ಭಾವಮವಿಮೀಕ್ಷತೆ ಅವಿಭಕ್ತಂ ವಿಭಕ್ತೇಷು ತಜ್ಞಾನಂ ವಿಧಿ ಸಾತ್ವಿಕಂ ಪೃಥಕ್ತ್ವೇನ ತು ಯಜ್ಞಾನಂ ನಾನಾಭಾವಂ ಪೃಥಕ್ವಿಧಿನ್ ವೇತಿ ಸರ್ವೇಷು ಭೂತೇಷು ತಜ್ಞಾನಂ ವಿಧಿ ರಾಜಸಂ ಯತ್ತು ಕೃಷ್ಣವದೇಕಸ್ಮಿನ್ ಕಾಯೇ ಸಕ್ತಮಃ ಇತ್ಯುಕ್ತಮ ತತ್ವಾರ್ಥವದ್
తత్తాదల్పం చ తత్తామసమదాహృతం నీతం సంగరహితం రాగద్వేషతకృతం అపలాప్రేప్సున కర్మయత్ తత్సాత్వికోచ్యతే యత్తు కామేప్సున కర్మసాహంకారేణ వా పునః క్రియతే బహుళాయ సంతత్వాయ సముదాహృతం అనుబంధం క్షయం హింసామనపేక్షిత పోషం మోహాదారిభితే కర్మయత్ తత్తామస ఉచ్యతే ముక్తసంగో నవాది ఉత్సాహ సమన్వితం సిద్ధ్యసిద్ధ్యో నిర్వికార కర్తా సాత్విక ఉచ్యతే కార్య కర్మ ఫల ప్రేప్సుతో హింసాత్మకో అశుచి హర్షశోకాన్వితకర్త రాజస పరికీర్తిత అయుక్త ప్రాకృత స్తబ్ధ శతో నైష్కృతుకో ఆలస విషాది దీర్ఘసూత్రీ చ కర్త తామస ఉచ్యతే బుద్ధేర్భేదం ధృతేశ్చైవ గుణతస్త్రివిధం శృణు ప్రోచ్యమానమశేషేణ పృథక్తేన ధనంజయ ప్రవృత్తిం చ నివృత్తిం చ కార్యకార్య భయావయో బంధమోక్షం చ యావేత్తి బుద్ధి సాపాత సాత్వికీ యయా ధర్మమధర్మం చ కార్యం చ కార్యమేవ చ ఏతవత్ ప్రజనాతి బుద్ధి సా పాత్ర రాజసి అధర్మం ధర్మమితి యా మన్యతే తమసావృత సర్వార్థాన్ విపరీతాం చ బుద్ధి సా పాత్ర తామసి కృత్యాయ ధారయతే మనః ప్రాణేంద్రియ క్రియా వీర యోగేనావి విచారిణ్యా బుద్ధి సా పాత్ర సాత్వతీ యయా ధర్మ కామార్థం ద్వితీయా ధారయతే అర్జున ప్రసంగేన ఫలాకాంక్షి బుద్ధి సా పాత్ర రాజసి యయా స్వప్నం భయం శోకం విషాదం మదమేవ చ నా విముచ్యతి దుర్మేధాది సా పార్థ తామసీ సుఖం తు ఇదానీం త్రివిధం శృణుమే వర్తక్షప అభ్యాసాద్ రమతే దుఃఖాంతం చ నిగచ్చతి ఎత్తదగ్రే విషామి వా పరిణామే అమృతోపమం తత్సుఖం సాత్వికం ప్రోక్తం ఆత్మబుద్ధి ప్రసాదయం విషయేంద్రియ సంయోగ ఎత్తదగ్రే అమృతోపమం పరిణామే విషమివ తత్సుఖం రాజసంస్కృతం యదగ్రే చ అనుబంధే చ సుఖం మోహనమాత్మనహం నిద్రాలస్య ప్రమాదోత్తం తత్తామసముదాహృతం నతస్తి పృథివ్యామివ దివి దేవేషు వా పునః సత్వం ప్రకృతి జయముక్తం ఏ దేవి శాస్త్రగురుగుణై బ్రహ్మణక్షత్రియ విషాణాం చ బ్రాహ్మణక్షత్రియ విషాం శూద్రాణాం చ పరంతపం కర్మాణి ప్రవిభక్తాని స్వభావ ప్రభవిర్గుణై క్షమోదమస్తప శౌచం శాంతిరాజ్యోమేవ చ జ్ఞాన విజ్ఞానమాస్తిక్యం బ్రహ్మకర్మ సమావ స్వభావజం శౌర్యం తేజో తృతీయాక్షమిత్యే చపలాయనం దానమీశ్వర భావశ్చ క్షత్రకర్మ స్వభావజం కృషి గోరక్ష వాణిజ్యం వైశ్యకర్మ స్వభావజం పరిచర్యాత్మకం కర్మ శూద్రస్యాపి స్వభావజం స్వే స్వే కర్మణ్యవిరత సంసిద్ధిం లభతే నరహం స్వకర్మ నిరత సిద్ధిం యథా విందతి తచ్చృణం యత ప్రవృత్తిర్భూతానాం ఈన సర్వమిదం తదం స్వకర్మణ తమభ్యర్థ సిద్ధిం విందతి మానవాహం శ్రేయాన్ స్వధర్మో విగుణ పరధర్మాత్ స్వానుతిష్టాన్ స్వభావనేతం కర్మ కుర్వన్నాత్మకిల్బిషం సహజం కర్మ కౌంతేయ సదోషమపి నచ్చతి నత్యే సర్వారంభి దోషేన ధూమేనాగ్నిరివారుతాం అసక్త బుద్ధి సర్వత్ర అజితాత్మా విగతస్పృహం నైష్కర్మ సిద్ధిం పరమం సన్యాసేన దిగచ్చతి సిద్ధిం ప్రాప్తో యత బ్రహ్మ తాప్నోతి బోధమే సమాసేనైవ కౌంతే నిష్ఠా జ్ఞానస్థిత్యా పరం బుద్ధ్యా విశుద్ధయుక్తో తృప్త్యాత్మానం నియమిత శబ్దాదీన్ విషయం త్యక్వా రాగద్వేష విడస చ వియుక్త సేవే లఘ్వాశయత వా కాయమానసహం ధ్యానయోగ పరో నిత్యం వైరాగ్యం చ సముపాశ్రితం అహంకారం బలం దర్పం కామ క్రోధం పరిగ్రహం విముచ్య నిర్మమ శాంత బ్రహ్మ భూవే కల్పతే బ్రహ్మభూత ప్రసన్నాత్మన శోచతి న కాంక్షతి సమసర్వేషు భూతేషు మత్పత్తిం లభతే పరం భక్త్యా మామపి జానాతి యావ నిశ్చాస్మి తత్వతః తతో మాం తత్వతో జ్ఞాత్వా విశ్యతే తదనంతరం సర్వకర్మణ్యపి సదా కుర్వనో మద్భవాశ్రేయం మత్ప్రసాదాత్ అవాప్నోతి శాశ్వతం పదమవ్యయం చేతసా సర్వకర్మాణి మయి సన్యస్య మత్పరహం బుద్ధియోగం ఉపాశ్రిత్య మచ్చిత్త సత్వం భవాం మచ్చిత్త సర్వదుర్గాణి మత్ప్రసాదాత్ తరిష్యసి అత చేత్వం అహంకారం నశ్వస్తి వినక్షసి యదహంకారమాశ్రిత్య నయోత్సేతి మన్యతే మిత్యేష వ్యసాయస్తే ప్రతిస్వామ్యోక్షసి స్వభావజేన కౌంతేయ నిబద్ధా స్వేన కర్మణం కర్తుం నైచ్చసి యన్మోహం కరిషేహోషోపి తత్ ఈశ్వర సర్వభూతానాం ఉద్దేశ్య అర్జున తిష్టతి రామయాన్ సర్వభూతాని యంత్రారూఢాని మాయ తమేవ శరణం గచ్చ సర్వభావేణ భారత తత్ప్రసాదాత్ పరాం శాంతి స్థానం ప్రాప్తిసి శాశ్వతం ఇతితే జ్ఞానమాద్యార్థం గుహ్యాద్ గుహ్యతరమ్య విమృశేతదశేషేణ ఇతే చిసిత్తాకురు సర్వగుహితమం భూయ శృణే పరమముచ ఇష్టోసి మే దులామి తిరుతో శామి తే హితం మన్మనాభవ మద్భక్తో మద్యాజి మాం నమస్కురు మామేవేషసి సత్యం తే ప్రతి జానే ప్రియోస్మి సర్వధర్మాన్ పరిత్యజ్య మామేకం శరణం వ్రజ అహం త్వాం సర్వపాపే విమోక్షయిష్యామి మాశుచః ఇదం తేన తపస్కాయ న భక్తాయ కదాచన న చ శుశ్రూష వివాచ్యం న చ మామ్యో అభిసూయితి య ఇదం పరమం గుహ్యం మద్భక్తేషోపి దాసితి భక్తిం మయి పరాం కృత్వా మామేవేషస సంశయం న చ తస్మాన్ మనుష్యేషు కచ్చిన్మే ప్రియకృతమహం భవితా న చ మే తస్మాదన్యః ప్రియతరో భువి అద్వేషతే చ ఇమం ధర్మం సంవాదమావయోః జ్ఞానే ధ్యేన తేనామిష్టః స్యామితి మే మతిః శ్రద్ధావానన్ సూర్యశ శృణుయాదపి యో నరః సోపి ముక్తః శుభాన్ లోకాన్ ప్రాప్నుయాత్ పుణ్యకర్మణం
ಕಚ್ಚಿದೇತುತಂ ಪಾರ್ಥತ್ವ ಏಕಾಗ್ರೇಣ ಚೇತಸ ಕಚ್ಚಿದ ಜ್ಞಾನ ಸಮೋಹ ಪ್ರಕಾಶ ಶ್ರೀ ಧನಂಜಯ ಅರ್ಜುನ ಉಚ ನಷ್ಟೋ ಮೋಹ ಸ್ಮೃತಿರ್ಲಭ್ವ ತತ್ಪ್ರಸಾದಾತ್ಮಯಚ್ಯುತ ಸ್ಥಿತೋಸ್ಮಿ ಗತ ಸಂದೇಹ ಕರಿಷ್ಯೇ ವಚನಂ ತವ ಸಂಜಯ ಉಚ ಇತ್ಯಹಂ ವಾಸುದೇವಸ್ಯ ಪಾರ್ಥಸ್ಯ ಚ ಮಹಾತ್ಮನಃ ಸಂವಾದಮಿಂ ಅಶ್ರೋಷುಮ ಅದ್ಭುತಂ ರೋಮಹರ್ಷಣಂ ವ್ಯಾಸಪ್ರಸಾದಾತ್ ಕೃತವಾನ್ ಏತತ್ ಗುಹ್ಯಮಹಂ ಪರಂ ಯೋಗಂ ಯೋಗೇಶ್ವರ ಕೃಷ್ಣ ಸಾಕ್ಷಾತ್ ಕಥಯಿತ ಸ್ವಯಂ ರಾಜನ್ ಸಂಸ್ಕೃತ್ಯ ಸಂಸ್ಕೃತ್ಯ ಸಂವಾದಮಿಮೋದ್ಭುತಂ ಕೇಶವಾರ್ಜುನೇ ಪುಣ್ಯಂ ಪುಷ್ಯಾಮಿ ಚ ಮುಹುಂ ತಚ್ಚ ಸಂಸ್ಕೃತ್ಯ ಸಂಸ್ಕೃತ್ಯ ರೂಪಮದ್ಭುತಂ ಹರೇಹಿ ವಿಸ್ಮಯೋ ಮೇ ಮಹಾನ್ ರಾಜನ್ ಪುಷ್ಯಾಮಿ ಚ ಪುನಃ ಪುನಃ ಯತ್ರ ಯೋಗೇಶ್ವರೋ ಕೃಷ್ಣ ಯತ್ರ ಪಾತ್ರೋ ಧನುರ್ಧರಃ ತತ್ರ ಶ್ರೀ ರುಜಿರ್ಭೂತಿ ಭಗವಾನ್ ಇತಿರ್ಮತಿರ್ಮಮ ಇತಿ ಶ್ರೀಮದ್ ಭಗವದ್ಗೀತಾ ಸಂಪೂರ್ಣಂ.